ಶಾಸ್ತ್ರ ಚರ್ಚೆಯ ಸಭೆಯು ಸ್ಥಾನವಿದಲ್ಲ, ವೇದಾಂತಿಗೆ ವಿರಾಮ ರಂಗವಿದಲ್ಲ. ನೀನು ಪೂರ್ಣ ಮಾನವನು, ದೇವ ಮಾನವಾತ್ಮನು, ಮತ್ತೆ ಮಹಾತ್ಮನು. ಹಿಂದಿನ ಪೃಥ್ವಿಯಲ್ಲಿ ನಿನಗಾಗುವ ವೈರಿ ಎಂಬುವನೆಲ್ಲ ಸಮಸ್ತ ಮಾನವ ಕುಲದಲ್ಲಿ. ಚೇಷ್ಟೆ ಛಡಾಳಿಸುತ್ತಿದೆ ನಿಮ್ಮೆದೆಯೋಳ್ ಅಂಗರಾಜ. ಕಟ ನುಡಿಗಳ ಬಿರು ನುಡಿಗಳ ನುಡಿಯದಿರು ಪರಿಹಾಸ್ಯದಲ್ಲಿ. ಹರಿಹಾಸ್ಯವಲ್ಲ ಪೃಥ್ವಿದೇವಿಯ ಪುತ್ರ, ನಿಜ ಸ್ಥಿತಿಯನ್ನು ಹರಿಯದೆ ನಿಮ್ಮ ಬಗೆಗಿರುವ ನನ್ನದೇ ಶಬ್ದ ಚಿತ್ರ ಚಿತ್ರಿಸಿದನಷ್ಟೇ. ಓ ಧರ್ಮರಾಜನೇ, ಮೋಣವಿದ್ದ ಗರ್ವಿತನು ನೀನಲ್ಲ. ಬಂಧುಗಳ ಅಭ್ಯುದಯ ಶ್ರೇಷ್ಠಗಳಿಗಾಗಿ ಬಂದಿರುವ ತ್ಯಾಗ ಮೂರ್ತಿ ನೀನು. ತರವಲ್ಲ ನಿಮಗೆ ಮಾರಿ ತೆರೆದ ಬಾಯಿಯೊಳು ಬಂದು ಬೀಳುವುದು. ಮಾರಿಯ ತೆರೆದ ಬಾಯಿ ಇದಲ್ಲ ರಣಭೂಮಿ ಈ ಧರ್ಮರಾಜನಿಗೆ. ಕರ್ಣರಾಜನ್ ಠಳ್ ಠಳನೆ ಒಡೆದು ಪುಡಿ ಪುಡಿಯಾಗುವವು ಮಾಯೆಯ ಪಟಲಗಳೆಲ್ಲ ಈ ರಣಾಂಗಣದಲ್ಲಿ. ಪಾಪ ಪುಣ್ಯಗಳು ದ್ವೇಷ ಸ್ನೇಹಗಳು ಬೆಂದುರಿದು ಭಸ್ಮವಾಗುವವಿಲ್ಲಿ ಈ ರಣಾಂಗಣದಲ್ಲಿ. ಇಲ್ಲಿ ಮೈ ಮೆತ್ತುವ ನೆತ್ತರ್ಗೆ ಸರ್ ಕೈವಲ್ಯದ ಕುಸುರು. ಅದೇತಕೋ ನನ್ನ ಎದೆಯಲ್ಲಿ ಕರುಣೆಯ ಕೂಗೆದಿದೆ. ದೂರಾಗು ಧರ್ಮಜನೇ, ಕಳಿಸಿಕೊಡು ಕೃಷ್ಣಾರ್ಜುನನನ್ನು. ಕರ್ಣರಾಜನ್, ನೀ ತೋರುವ ಕರುಣೆ ಕರ್ಕಶ ಕಠೋರ. ನನಗಾಗಿ ನೀ ಸುರಿಸುವ ಕರುಣಾ ರಸ ನನ್ನೆದೆಗೆ ತಪ್ತ ಥವರದ ರಸ. ಅಯ್ಯೋ ಅದೇತಕೋ, ಇನ್ಯಾವ ನೆವಕೋ, ಹೂವಿಗಿಂತಲೂ ಮೃದುವಾಗಿದೆ ನನ್ನೆದೆ ನಿನಗೋಸ್ಕರ. ನಿಮಿಷ ನಿಲ್ಲದರಿಲ್ಲಿ ನತ್ತರ್ಗಿಸೋಳು ಧರ್ಮ. ನೆತ್ತರ್ಗೆಸರಿನ ಮೇಲೆ ನಿಲ್ಲದಲೇ ನಿಲುಕಲಾರದು ನೀಲಕಂಠನ ನಿಲೆಯ ಕ್ಷತ್ರೇನಿಗೆ. ಓ ರಣಕಲಾ ಪಂಡಿತರೇ, ನನ್ನೊಳಿರುವ ಬಿಲ್ ವಿದ್ಯೆಯನ್ನು ನಿನಗೆ ತೋರಿಸಿ ಮೆಚ್ಚಿದ ವೀರನಾಗುವೆ. ಸಿದ್ಧನಾಗು ಯುದ್ಧಕ್ಕೆ. ಓ ಮಹಾತ್ಮನೇ. ಮಹಾತ್ಮನೆಂದು ಕರೆಯದಿರು ಕರ್ಣರಾಜನ್. ಯೋಗದ ದಿವ್ಯ ಶಕ್ತಿಯಳು ಪವಾಡಗಳನ್ನೇನು ಮಾಡಿಲ್ಲ. ನಾನೇನು ಮಾಯಾ ಕೋಲಾಹಲನಲ್ಲ, ನಾನೊಬ್ಬ ಸಾಮಾನ್ಯ ಮನುಷ್ಯ. ಆದರೂ ಸತ್ಯವನ್ನು ಕಡಿದು ಕೆತ್ತಿದ ಅಮರ ಮೂರ್ತಿ ನೀನು. ಹೀಗೋ ಸಿದ್ಧನಾಗು. ಮನುಷ್ಯನ ಆಸೆಗೆ ಕೊನೆ ಎಂಬುದಿಲ್ಲವೇ? ಕಲ್ಪನೆಯ ರೆಕ್ಕೆಗಳು ಧಣಿದವು ಹಾರಿ ಹಾರಿ ಆಸೆಯ ಕೊನೆಯ ಕಾಂಬುದಕ್ಕೆ. ಅರಸೊತ್ತಿಗೆಯ ಆಸೆಯಿಂದಲ್ಲವೇ ಯುದ್ಧವನ್ನು ಆರಂಭಿಸಿರುವುದು. ರಾಜರು ಭೂಮಿಗಾಗಿ ಬಡಿದಾಡಿದರೆ ಅವರವರ ಪಕ್ಷಾಭಿಮಾನದಲ್ಲಿ ಬಡ ಜನರು ಹೆಮ್ಮೆಗೆ ನಿಂತು ಹೊಡೆದಾಡಿ ಸಾಯಬೇಕಲ್ಲವೇ? ಛೆ, ಇದೊಂದು ವಿಕೃತಿ ಭಾರತೀಯ ಸುಕೃತಿಗೆ. ಪಾಂಚಾಲಿ, ಇಂದಿನ ಯುದ್ಧದಲ್ಲಿ ಕರ್ಣನ ಕೈ ಮಿಗಿಲಾಗಿಹುದು. ಇದುವರೆಗೂ ಕೌಂತ್ಯರಿಗೆ ಕೃಪಾದೃಷ್ಟಿಯಿಂದ ಒಲಿಯುತ್ತಿದ್ದ ಜಯಲಕ್ಷ್ಮಿ ಜಾರುವಳೇನು ಕೌರವೇಂದ್ರನ ಕಡೆಗೆ. ಒಟ್ಟಾರೆ ಕರ್ಣನನ್ನ ಕೊಲ್ಲುವುದು ಪಾಂಡವರಿಂದ ಸಾಧ್ಯವಿಲ್ಲ. ಏನು? ಆ ಕರ್ಣನನ್ನು ಕೊಲ್ಲುವುದು? ಓರು ಕೋಧರನೆ, ಬಕಾಸೂರನಲ್ಲ ಅಂಗರಾಜ ಕರ್ಣ. ಗದೆಗೆ ದಾರಿ ತೋರದು, ಭೀಮ ಶಕ್ತಿಗೆ ತೊಡಕು ಬಿಚ್ಚದು, ಧನುರ್ವೇದ ಮಂತ್ರಗಳ ತಾಕಲಾಟದಲ್ಲಿ. ಹೀಗೆ ಬಣ್ಣಿಪರು ಆ ಕರ್ಣನನ್ನು ಅಶಬ್ದ ಪಂಡಿತರು. ಇದನ್ನೇ ಉಚ್ಚರಿಸುವರು ಹೆಣದ ಶಾಂತಿಗೆ ಮೆಚ್ಚಿದವರು. ಎತ್ತದಂತಹ ಬಲಯುತನು ಕಟ್ಟಿ ಕಂಕಣವ ನೆತ್ತರದ ಹೊಳೆ ನೆತ್ತ ನಡು ನಿಂತಿರೆ ದಿಟ್ಟಿಸುತ್ತೆ ಈ ಜಗಚ್ಚಟ್ಟಿಯನು. ಬಿಟ್ಟೋಡುವಳು ತಾನೇ ಮಾರಿ ಆ ಮೃತ್ಯುಂಜಯನಿಗೆ ಮರೆ ಇಡಲಿಕ್ಕೆ. ಅಂದ ಬಳಿಕ ಆ ಕಾರಣ ಈ ಭೀಮನಿಗೆ ಕೇವಲ ಕೀಟಕ. ಭೀಮ ಬರಿಯ ಶಬ್ದಾಡಂಬರ. ಆಡಂಬರದ ಅಂಗವತ್ತಲ್ಲೋ ಈ ಭೀಮನ. ಆ ಮಾರಿಯ ಮುಸುಡಿಯನೇ ತಿಕ್ಕಿ ತೇದಿ ನಾದುವೆ. ಅಂದ ಬಳಿಕ ಆ ಕಾರಣ ಈ ಭೀಮನಿಗೆ ಅವನಾವ ಗಿಡದ ತಪ್ಪಲು. ಫಲ ಭೀಮನೇ, ಇಂದಿನ ವಿಜ್ಞಾನ ಪ್ರಪಂಚದಲ್ಲಿ ಬಲಕ್ಕೆ ಪ್ರವೇಶವಿಲ್ಲವೆಂಬುದನ್ನು ತಿಳಿ. ಆ ವಿಜ್ಞಾನಿಯ ಇಂದಿನ ಕಾಲದಲ್ಲಿ ವಿಜ್ಞಾನಕ್ಕೆ ಪುರಸ್ಕಾರವೆಂದು ತಿಳಿದುಕೋ. ಕೊಲ್ಲುವಂತಹ ಆ ವಿಜ್ಞಾನದ ಶಕ್ತಿಯನ್ನೇ ಮುರಿದುಗೆಯುವ ಮಹಾಶಕ್ತಿಯೊಂದಿದೆ ಸಾಂಖ್ಯಯೋಗದಲ್ಲಿ.
ಒಂದು ವೇಳೆ ವಿಜ್ಞಾನವು ತಾನೇ ಹಿಂಸೆಯ ಹಾದಿಯೊಳೆ ಮಿತಿಮೀರಿ ಬೆಳೆದ ಅಪಾರ ಹತ್ಯಾಕಾಂಡ ನಡೆಸಿದರೆ ಸಾವು ನೋವುಗಳಲ್ಲಿ ನರಳುತ್ತಿರುವ ಪೃಥ್ವಿಯನ್ನು ಎತ್ತಿ ಸಂರಕ್ಷಿಸುವ ಶಕ್ತಿ ಇದೆ ಸಾಂಖ್ಯ ಯೋಗದಲ್ಲಿ. ಪಾಂಡವರ ಜೀವಿತವೇ ಸಾಂಖ್ಯ, ಬಲ್ಲಿದ ಕೊಲ್ಲನೆ ಕಪಿಲ, ಕುರುಕ್ಷೇತ್ರವೇ ಯೋಗವು, ಪಾಂಡವರ ಹೋರಾಟವೇ ಕಠಿಣ ಸಾಧನೆ. ಇಂತಿರೆ ಮೂರ್ತಿವಂತ ವಿಜ್ಞಾನಿ ಆಗಿರಲಿ ಆ ಕಾರಣ. ಆ ಕಾರಣನ ತಲೆ ತೆಗೆದರೆ ಸಾಂಖ್ಯರು ಈ ಕುಂತಿಯ ಮಕ್ಕಳು. ಭೀಮ, ಎಂದಾದರೂ ಕರ್ಣನನ್ನು ಕೊಲ್ಲುವುದು ಕಠಿಣ. ಏನದು? ಕರ್ಣನನ್ನು ಕೊಲ್ಲುವುದು ಈ ಕೌಂತೆಯರಿಗೆ ಸಾಧ್ಯವಿಲ್ಲವಂತೆ. ಹೀಗೆ ಅಣ್ಣನವರ ಉದ್ಗಾರ. ಇಂದಿನ ರಣಾಂಗಣದ ಬಲ್ಲಿದ ಬಿಲ್ಲಾಳುವೆ ಕರ್ಣ. ಸತ್ಯ, ತ್ರಿವಾರ ಸತ್ಯ. ಕೃಷ್ಣದೇವ, ವಿಷಮ ವೀರನು ಕ್ಷಾತ್ರ ತೇಜನು ಸಮರಶೂರನು ಸೂತಪುತ್ರನು. ಭೀಮ, ವಿಷಮ ವೀರನು ಕ್ಷಾತ್ರ ತೇಜನು ಸಮರಶೂರನು ಸೂತಪುತ್ರನು. ಆತನ ಪ್ರಳಯ ಪರ್ಜನ್ಯ ಸರಳ ಸಪ್ಪಳಕೆ. ಭೀಮ, ಆತನ ಪ್ರಳಯ ಪರ್ಜನ್ಯ ಸರಳ ಸಪ್ಪಳಕೆ ಸೇನೆ ಬೆದರಿ ಚದುರಿ ವದರಿ ಓಡಿದುದು ಸತತ ಸಮಶೂರನಾಗುತ್ತೆ. ಭೀಮ, ಸತತ ಸಮಶೂರನಾಗುತ್ತೆ. ಭಯಾನಕ ಮೂರ್ತಿ ತಾನು. ಆ ಕಬ್ಬೊಗೆಯ ಕಾರುವ ಕಾರ್ಮೋಡಗಳನ್ನೇ ತುಂಬಿಸುವನು. ವಿಷದ ಬೊಬ್ಬಳಿಕೆಯನ್ನೆಬ್ಬಿಸುವಂತಹ ವಿಷ ಜ್ವಾಲೆಯನ್ನೇ ನಿರ್ಮಿಸುವನು. ಬೆಂಕಿ ಮಳೆಯನ್ನೇ ಬೀಳಿಸುವನು. ಗೋಲ್ಮಿಂಚಿನ ಸಿಡಿರುಗಳನ್ನೇ ತುಂಬುವನು. ಹೆಚ್ಚೇನು ಹೇಳಲಿ? ಸಮಯ ಸಾಧಿಸಿದರೆ ವಿಶ್ವ ಬ್ರಹ್ಮಾಂಡದ ಗೋಲಕಗಳನ್ನೇ ಗಿರಗಿರನೆ ತಿರುಗಿಸುವನು ತನ್ನಯ್ಯ ವಿಜ್ಞಾನ ನೈಪುಣ್ಯದಲ್ಲಿ ಆ ಮಹಾರಥಿ ಕರ್ಣರಾಯನು. ಬಣ್ಣ ಕೊಟ್ಟು ಬಣ್ಣಿಸಿದೆಯೋ ಬಾಯಿ ತುಂಬ ಆ ಕರ್ಣನನ್ನು. ಓ ವಿಜ್ಞಾನಿಗಳ ಅರಸ, ಯೋಗಿಗಳ ದೊರೆಗೆ, ನಿನ್ನ ಬಲಗೊಂಡ ಪಾಂಡವರ ಭವಿತವ್ಯದ ಬಾಳಿನ ಬಸಿರಿನಲ್ಲಿ ಬೆಳಗುತ್ತಿದೆ ಸ್ತ್ರೀಯ ಹೊಂದಣಿಗೆಯಲ್ಲಿ ಮಂಗಳಾರ. ಭೀಮಸೇನ, ಇಂತಹ ಕಲ್ಪನೆಗಳ ಕನಸು ಕಾಲನಿಗೆ ತಿನಿಸು. ಏಕೆ ಧರ್ಮಾವತಾರ? ಸತ್ಯವಿದೆ ಶ್ರೀಕೃಷ್ಣನೇ. ಇಂದಿನ ರಣಾಂಗಣದ ಬಲ್ಲಿದ ಬಿಲ್ಲಾಳುವೆ ಆ ಕರ್ಣ. ವೈರಾಗ್ಯ ಬಾಳಿಗಿಂಬನು ಕೊಟ್ಟ ತರತಿರುಕ ವೇದಾಂತಿಗೆ ಕರ್ಣ ಬಲ್ಲಿದ ಬಿಲ್ಲಾಳುವಾಗಿ ಕಂಡಿರುವುದು ಸಹಜ. ನಿಮ್ಮ ನಗೆಯಿಂದ ಸಿಡಿದೊಡೆಯುತ್ತಿದೆ ಧರ್ಮರಾಜನೋಳು ನೀವಿಟ್ಟ ನಮಗೆ ಇಡಿಗಂಟು. ಧರ್ಮರಾಜನ್, ಯೋಗೇಶ್ವರ ಕೃಷ್ಣ ಹಾಗೂ ಧನುರ್ಧಾರಿ ಪಾರ್ಥ ಇವರಿಬ್ಬರಿದ್ದಲ್ಲಿಯೇ ಜಯಲಕ್ಷ್ಮಿಯ ವಾಸ್ತವ್ಯ ಎಂಬ ವ್ಯಾಸವಾಣಿಗೂ ಅಪವಾದ ಉಂಟು. ಉಂಟು ದೃಪದಜೆ. ಮನುಷ್ಯ ಮಾಡುವ ಸಿದ್ಧಾಂತಕ್ಕೆ ತೀರ್ಪಿಗೆ ಅಪವಾದ ಇದ್ದೇ ಇದೆ. ಆದರೆ ಆ ಪರಬ್ರಹ್ಮನ ಸಿದ್ಧಾಂತ ಮಾತ್ರ ನಿತ್ಯ ಸಿದ್ಧಾಂತ. ಒಟ್ಟಾರೆ ಕರ್ಣನನ್ನ ಕೊಲ್ಲುವುದು ಪಾಂಡವರಿಂದ. ಧರ್ಮಜ, ಹರನ ಹಣಗಂಡಿನ ಕಾಳಾಗ್ತಿಯ ಕಿಚ್ಚುಂಟು ನನ್ನ ಬೆಂಗಿಡಿಯಲ್ಲಿ. ಅರ್ಜುನ,
ನಿನ್ನ ಬೆಂಗಣಿಯಿಂದ ಆ ಹರನ ಹಣೆಗಿಣ್ಣನೆ ಕಿಚ್ಚೆ ಧಗಧಗಿಸಿದರೆ ಅದನ್ನೇ ಆರಿಸಲ್ಕೆ ಜಿಗಿದು ಬರುವಳು ಜಲಗಂಗೆ ಶಿವನ ಜಡೆಯನ್ನು ಬಿಟ್ಟು ಕರ್ಣನ ವರುಣಾಸ್ತ್ರ ಪ್ರಯೋಗದಲ್ಲಿ. ಏನಾದರೇನಿಂತ ವೇಣುಗೋಪಾಲನೇ, ಪರಶಿವನಿಂದ ಕೊಡಲ್ಪಟ್ಟ ಪಾಶುಪತಾಸ್ತ್ರ ಅಜೇಯವಾದದ್ದು. ನಿಜ ಕೃಷ್ಣ, ಅರ್ಜುನನ ಪಾಶುಪತಾಸ್ತ್ರದಿಂದ ಹೊರಹೊಮ್ಮುವ ಸಿಡಿಲಿನ ಬೆಂಕಿಡಿ, ಕೆಮ್ಮಿಂಚಿನ ಕೆಂಗಿಡಿ ಅಟ್ಟಹಾಸದಿಂ ದತ್ತೈಸಿ ಕಿಕ್ಕಿರಿದು ತೆಡಿದಾಗ ಹೆಬ್ಬೆತ್ತನೆ ಹುಲಿ ಹೊಡೆದು ಹಾರಿ ಹೋಗುವುದು. ಅಂದ ಬಳಿಕ ಆ ಕರ್ಣ ಕೇವಲ ಕೀಟಕ. ಭೀಮ, ಅರ್ಜುನನ ಪಾಶುಪತಾಸ್ತ್ರ ಕೇವಲ ಪೆಡಂಭೂತ ಮಾತ್ರ. ಪಾಶುಪತಾಸ್ತ್ರವನ್ನು ಪೆಡಂಭೂತವೆಂದು ಬಗಳಿದ. ಏನಿದೆ ಅನಾಹುತ ವಿನಾಕಾರಣ? ಸಕಾರಣ ಪಾಶುಪತಾಸ್ತ್ರವನ್ನು ನಿಂದಿಸಿದ ಕೈ ನಾಲಿಗೆಯವನನ್ನು ಕೊಲ್ಲುವನೆಂದು ಪ್ರತಿಜ್ಞೆ ಮಾಡಿರುವೆ. ಸರಿ, ದೂರ ದೂರ. ನನ್ನ ಕೊಮರಾಣಿ, ಕುಂದಾಮಾದಿಯಾಣಿ, ಶ್ರೀಕೃಷ್ಣನಾಣಿ, ಕೈಯ ತಡೆಯಿರಿ ಕೇವಲ 5 ನಿಮಿಷಗಳವರೆಗೆ. ಛೇ, ಇದಾವ ವಿಧಿಯ ಕುತ್ತು ಧುತ್ತೆಂದು ಹೆಡಿಯೆತ್ತಿ ನಿಂತಿತು. ಅಣ್ಣ, ಓ ಕೃಷ್ಣ ಮುರಾರಿ, ಬಿಚ್ಚಿ ಹೇಳನೆಗೆ ಪ್ರಚ್ಛನ್ನ ಕಲಿತಿ. ತಂಗಿ, ವಸ್ತ್ರಾಪಹರಣದ ಸಮಯದಲ್ಲಿ ನನ್ನನ್ನು ಕೂಗಿ ಕರೆದಂತೆ ಕೂಗಿ ಕರೆ ಪಾರ್ವತೀ ದೇವಿಯ. ಕೇಳಿಸಲು ನಿನ್ನ ಮೊರೆ, ನಿನ್ನ ಕರೆ ಕೇಳಿ ಮೈದೋರುವಳು ಆ ಮಹಾದೇವಿ. ಅವಳೇ ಪರಿಹರಿಸಬಲ್ಲಳು ಈ ವಿಷಮಯ ಸನ್ನಿವೇಶವನ್ನು. ಜಯ ಗಿರಿಜಾತೆ ಲೋಕ ಪ್ರಖ್ಯಾತೆ, ಜಯ ಜಗನ್ಮಾತೆ ಭಕ್ತಿ ಸುನಿತೆ. ಜಯ ಗಿರಿಜಾತೆ ಲೋಕ ಪ್ರಖ್ಯಾತೆ, ಜಯ ಗಿರಿಜಾತೆ ಲೋಕ ಪ್ರಖ್ಯಾತೆ, ಜಯ ಜಗನ್ಮಾತೆ ಭಕ್ತಿ ಸುನಿತೆ, ಜಯ ಜಗನ್ಮಾತೆ ಭಕ್ತಿ ಸುನಿತೆ, ಜಯ ಗಿರಿಜಾತೆ ಲೋಕ ಪ್ರಖ್ಯಾತೆ, ಜಯ ಗಿರಿಜಾತೆ ಲೋಕ ಪ್ರಖ್ಯಾತೆ. ಓಂಕಾರ ರೂಪಿಣಿ ಕಾಳಿ ಕಲ್ಯಾಣಿ, ಓಂಕಾರ ರೂಪಿಣಿ ಕಾಳಿ ಕಲ್ಯಾಣಿ, ನೀ ಅನ್ನಪೂರ್ಣೆ ನೀ ಮಹಾರುದ್ರಾಣಿ, ನೀ ಅನ್ನಪೂರ್ಣೆ ನೀ ಮಹಾರುದ್ರಾಣಿ, ಹೇ ಜಗವಂದಿತೆ ಕರುಣಿಸು ಮಾತೆ. जय गिरिजाते जय गिरिजाते जय गिरिजाते। ಓ ಅರ್ಜುನ, ಮಾರ್ತಾಂಡ ಮಂಡಲದಳು ತುಂಬಿದ ಸತ್ಯತಾನೇ ಕುಂತಿಯ ಗರ್ಭದಳು ರೂಪುಗೊಂಡು ಮೂಡಿದಾತನೇ ಧರ್ಮಾತ್ಮನು. ಧ್ರುವಂ ಇವನ ಸಹವಾಸವೆಂಬ ಸ್ವಚ್ಛೋದಕದಲ್ಲಿ ಮುಡಿಗೆದ್ದು ಮನುಷ್ಯತ್ವ ಪೂರ್ಣತ್ವ ಪಡೆಯುವುದು ಈ ಪೃಥ್ವಿಯಳು. ಇಂಥ ಧರ್ಮಾತ್ಮನ ಅಪಮಾನ ಮಾಡಿದವನಿಗೆ ಬಿಡದೆ ಬಂದೊದಗುವುದು ಕೊಲೆಯ ಪಾತಕಂ. ನೀನೀಗ ಧರ್ಮನನ್ನು ಕೊಂದಂತಾಯಿತು.
ನಿನ್ನ ಪ್ರತಿಜ್ಞೆಯನ್ನು ಪಾಲಿಸಿದಾಯಿತು. ಇಗೋ ನಿನ್ನ ಪಾಶುಪತಾಸ್ತ್ರಕ್ಕೆ ಬಳಬಳಿಯಾಗಿ ಅಂಜನಾಸ್ತ್ರ. ಸ್ವೀಕರಿಸು ಈ ಬಾಣ, ಇದರಿಂದಲೇ ಹಾರುವುದು ಕರ್ಣನ ಪ್ರಾಣ. ಸುತ್ತಲೂ ಕತ್ತಲೂ ಪತಿಯ ಪ್ರೀತಿ ಕತ್ತಲೂ ಸುತ್ತಲೂ ಕತ್ತಲೂ ಪತಿಯ ಪ್ರೀತಿ ಬತ್ತಲೂ ಕಣ್ಣೀರೇ ಹೆಣ್ಣ ಬಾಳು ಕಣ್ಣೀರೇ ಹೆಣ್ಣ ಬಾಳು ಹುಟ್ಟದಿರುವುದೇ ಮೇಲು ಹುಟ್ಟದಿರುವುದೇ ಮೇಲು ಸುತ್ತಲೂ ಕತ್ತಲೂ ಪತಿಯ ಪ್ರೀತಿ ಬತ್ತಲೂ. ಚೆಲುವಿನ ಹೂಬನಗೆ ಚೈತ್ರ ಸ್ವಾಗತ ಮಾಡಿದೆ. ಚೆಲುವಿನ ಹೂಬನಗೆ ಚೈತ್ರ ಸ್ವಾಗತ ಮಾಡಿದೆ. ಸಿರಿಯ ಗಿರಿಯ ಹೂ ಗಾಳಿಯು ತೀಡುತ್ತದನು ಕೂಡಲು ಸೋಗವದೆ ಸ್ಥಿರವೆಂದು ಬಗೆದೆ ಮನ ಕೋಕೆಲೆ ಹಾಡಲು ಸೋಗವದೆ ಸ್ಥಿರವೆಂದು ಬಗೆದೆ ಮನ ಕೋಕೆಲೆ ಹಾಡಲು ಕನಸಿನತೆ ಕರಗಿತ್ತಯ್ಯೋ ಕನಸಿನತೆ ಕರಗಿತ್ತಯ್ಯೋ ಬದುಕಾಯಿತು ಕುದಿವ ಕಡಲು ಕುದಿವ ಕಡಲು ಸುತ್ತಲೂ ಕತ್ತಲೂ ಪತಿಯ ಪ್ರೀತಿ ಬತ್ತಲೂ. ನನ್ನ ಪ್ರಾಣಕಾಂತನ ಬಲಿ ರಕ್ತದ ಮಡುವು, ಇನ್ನು ಆ ನೆತ್ತರದ ಮಡುವಿನಡು ಮುಳುಗೀಳುವವು ಮಸಣದ ದೆವ್ವಗಳು. ಇಲ್ಲ ಇಲ್ಲ ಇಲ್ಲ, ನನ್ನ ಗಂಡನ ರಕ್ತವನ್ನೆಲ್ಲ ಕುಡಿದಿರುವಳು ಈ ಭೂಮಿ ತಾಯಿ. ಏಲೇ ಭೂಮಿ ತಾಯಿ, ನಿನ್ನ ಬಸರಿನಲ್ಲಿ ಎಷ್ಟು ಜನ ಮಲಗಿಕೊಂಡಿರುವಮ್ಮ. ಆದರೆ ನನ್ನ ಗಂಡನನ್ನು ನಿನ್ನ ಉಡಿಯಲ್ಲಿ ಕಟ್ಟಿಕೊಂಡೇನಮ್ಮ. ಏನು ಬಂದೆಯೇನಮ್ಮ ಅತ್ತೆ? ಅಯ್ಯೋ, ನನ್ನ ಗಂಡನನ್ನು ಕೊಲ್ಲಿಸಿದ ಕರಾಳಿಯೇ ರೂಪವೆತ್ತಿ ನಿಂತಿರವಳು ನನ್ನೆದುರಿನಲ್ಲಿ. ಯಾರು? ದ್ರೌಪದಿ ಅತ್ತೆ, ದೂರಾಗು ದೂರಾಗು. ಉತ್ತರಿ, ತಿಳಿವಿಲ್ಲದ ತರುಣಿಯಂತೆ ಶಪಿಸುವುದು ತರವಲ್ಲ ನಿನಗೆ. ತನ್ನವರ ಸಾವಿಗಾಗಿ ಇನ್ನಿತರರ ಶಪಿಸುವುದು ಯಾವ ಸ್ತ್ರೀಗೂ ತರವಲ್ಲ. ಹೇಳಿತನವೇ ಹೆಣ, ಶೂರತನವೇ ಶಿವ. ಬಾಳಿದ್ದ ಅಭಿಮನ್ಯು ದೂರಾಗಿದ್ದ ಆ ಧೂರ್ಜಟಿಗೆ, ಆತನು ಸತ್ತನು ಸಮೀಪದವನಾದನು ಆ ಶಿವಂಗೆ. ಇಂಥ ಮಾತು ನಿನ್ನಂಥ ಹೆಣ್ಣಿಗೆ ಸಿಹಿ. ರಂಡೆತನ ತೆಗೆದೆನಗೆ ಕಹಿ. ಬೆಳಕು ಬೊತ್ತಿದರೇನಂತೆ, ಕತ್ತಲು ಕವಿದರೇನಂತೆ, ತನ್ನ ಬಾಳಿನ ಕಣ್ಣನ್ನು ಕಳೆದುಕೊಂಡು
ಆದರೆ ಕತ್ತಲೆಯೊಳಗೆ ಮಲಗಿರುವುದು ಮುಂಬರುವ ಹಗಲು. ಇದು ಬರೀ ತಗಲು. ಬದುಕಿನಲ್ಲಿ ಕತ್ತಲನ್ನು ಕೆಡಗುತ್ತಾ ಸತ್ತು ಹೋದ ಅಭಿಮನ್ಯು ದೇವನು ಆ ಕತ್ತಲೆಯೊಳಗಿಂದ ಎದ್ದು ಬರುವನೇನಮ್ಮ. ಗಂಡಿತನದ ಬೇನೆ ನನಗೆ ತಪ್ಪಲಿಲ್ಲ. ಅತ್ತೆ ಸುಭದ್ರೆಗೆ ಸುತನ ಶೋಕ ಬಿಡಲಿಲ್ಲ. ನಿಮ್ಮಯ ಪ್ರತಿಜ್ಞೆ ಫಲಿಸುವ ಸಮಯ ತೀರಾ ಹತ್ತಿರಕ್ಕೆ ಬಂದಿರಲು ನಿಮ್ಮ ಹಿಗ್ಗಿನದೊಳ ತಗ್ಗಿಲ್ಲ. ಅಭಿಮನ್ಯು ಸತ್ತಿದ್ದಕ್ಕಾಗಿ ಸೌತಿ ಮಗನು ಸತ್ತರೆ ಸುಳ್ಳು ಸೂತಕವಲ್ಲದೆ ಇನ್ನೇನು. ಕೃಷ್ಣ ಕೃಷ್ಣ, ವಿಕಾರಕ್ಕೆ ಬೆಳಗಲಾರದು, ನಿರ್ವಿಕಾರಕ್ಕೆ ಬೆಳಗುವುದು. ಬೆಳಗಿದರೂ ನಸು ಬೆಳಕು, ಆದರೂ ಬೆಳಗಿಲ್ಲವೆಂದಲ್ಲ. ಎಲೆ ಉತ್ತರಿ, ಮಾತು ಮೂಕಾಯಿತು, ದುಃಖಿತಳ ಮುಂದೆ, ದುಃಖಿತಳ ಮುಂದೆ. ಓ ದ್ರುಪದಜೆ, ನಿನ್ನ ಮೊಗದ ಕಳೆ ಮುದುಡಿಹುದೇತಕ್ಕೆ? ಅದಾವ ಬಿರುನುಡಿಗೆ ಬೆಂದಿಹುದು ನಿನ್ನ ಮೊಗದ ಕಳೆ. ದ್ರುಪದಜೆ, ಸತ್ಯ ತಿಳಿದವರೆಲ್ಲೋ ಕೆಲವರು, ಹಾಸ್ಯ ಮಾಡುವವರು ಉಳಿದವರೆಲ್ಲರು. ಆದರೂ ಸಂಕಟಗ್ರಸ್ತ ವ್ಯಕ್ತಿಗೆ ನಿನ್ನೆದೆಯ ಬೆಳಕು ಬೀರು. ಇದೇ ಹದಿಬದೆಯ ಧರ್ಮದುಸಿರು. ಕೃಷ್ಣದೇವ, ಸುಭದ್ರೆ ನಿನ್ನ ಬೆನ್ನೆಲೆ ಬಿದ್ದ ತಂಗಿಯಾಗಿದ್ದರು ನಿನಗವಳ ಅಭಿಮಾನವಿಲ್ಲ. ಆದರೆ ತಂಗಿ ಎಂದು ತಿಳಿದುಕೊಂಡು ಈ ಸಹೋದರಿ ಅಭಿಮಾನವೆಷ್ಟಿದೆ ನಿನಗೆ? ಓ ಕಾಕುಸ್ತ ಕುಲೋದ್ಭವನೇ, ಇವಳೇನು ದುಂಡು ಮಲ್ಲಿಗೆಯ ದಂಡೆಯೇ? ಇವಳೋ ಬೆಂಕಿಯ ಮಗಳು, ಬರೀ ಸಿಡಿಲ ನುಂಡೆ. ತನ್ನ ಹೊಟ್ಟೆಯ ಮಕ್ಕಳಾದ ಉಪಪಾಂಡವರನ್ನು ಗುಡಾರದಲ್ಲಿ ಬಚ್ಚಿಟ್ಟು ಈ ದ್ರೌಪದಿ ನನ್ನ ಗಂಡನೊಬ್ಬನನ್ನೇ ಕಾಳಗಕ್ಕೆ ಕಳುಹಿದಳು. ಇವಳೋ ಒರೆ ಮಾರಿಯ ಹೆಣ್ಣು. ಕೃಷ್ಣ ಕೃಷ್ಣ, ಎಲೆ ಉತ್ತರಿ, ನನ್ನ ಹೊಟ್ಟೆಯ ಮಕ್ಕಳು ಯುದ್ಧಕ್ಕೆ ತಕ್ಕವರಲ್ಲವೆಂಬುದು ಕಂಡು ಹಿಡಿದು ಜಗದೆಚ್ಚರದೊಳು ಎಚ್ಚರಾಗಿ ಕಳುಹಿಸಿಕೊಟ್ಟೇ ಜಗಜ್ಜೇತ ಅಭಿಮನ್ಯುವನು ಕಾಳಗಕ್ಕೆ. ಕೇಳಿದೆ ಆ ಕೃಷ್ಣರಾಯ ಶ್ಯಾಮೆಯ ಸೆಡವಿನ ಶಬ್ದಗಳನ್ನು. ಅಯ್ಯೋ, ಸೌದೆ ಮಾತ್ಸರದ ಬೆಂಗಿಡಿಗಳು ಎಡಬಿಡದೆ ಛಲ ತಾಕುತ್ತೀರಿ. ಕಮರೆ ಪೋದುದೇನೋ ನನ್ನ ಕಾಂತನ ಕಳೆ ಬರ. ಸುಟ್ಟು ಮುರಿದು ಹೋಯ್ತಯ್ಯೋ ಅತ್ತೆ ಸುಭದ್ರೆಯ ಹೊಟ್ಟೆ ಪೂರ. ಎಲೆ ದ್ರೌಪದಿ, ನಿನ್ನ ಮಕ್ಕಳಾದ ಉಪಪಾಂಡವರ ಗುಡಾರದಲ್ಲಿ ನಿನ್ನ ಸೌತಿಯ ಮಗ ಸೌಭದ್ರನು ಯಮನ ಬಿಡಾರದಲ್ಲಿ. ಅಯ್ಯೋ, ಎಂತಿಹುದು ಅನ್ಯಾಯದ ಪಕ್ಷಪಾತ ಬ್ರಹ್ಮನ ಸೃಷ್ಟಿಯಲ್ಲಿ. ಅಣ್ಣ, ಈ ಪರಿಯ ನಗೆಯ ನಕ್ಕವರಾರಣ್ಣ? ತಂಗಿ, ಕಲಿಯ ಅವತಾರದಲ್ಲಿ ಅವನಿನಲಿಯುವುದು ವಿನೋದ ವಿಷಾದದಲ್ಲಿ. ಕಲಿಯ ಅವತಾರದಲ್ಲಿ ಅವನಿನಲಿಯುವುದು ವಿನೋದ ವಿಷಾದದಲ್ಲಿ. ಸುರಸುಖದ ಭೋಗದಲ್ಲಿ ವಿನೂತನ ಚೇತನ ವಿಚಾರಮಯ ಛಾಯೆಯಲ್ಲಿ ತಿಳುಹಬಾರದ ಭ್ರಾಂತಿಯಲ್ಲಿ. ದ್ರುಪದಜೇ, ಆ ತಂಗಿ, ಯಾವನ ಮಾಯೆಗೆ ಸಿಲುಕಿ ವಿನಯವತಿ ಉತ್ತರೆ ನಿನಗೆ ಬಿರುನುಡಿಗಳನ್ನು ಆಡಿದಳು, ಅವನೇ ಮುಂಬರುವ ಯುಗದೇವ ಕಲಿ. ದ್ವಾಪರನ ಆಳ್ವಿಕೆ ಮುಗಿಲಿರುವುದು ಇನ್ನು 3 ದಿನಗಳಲ್ಲಿ. ಆ ಬಳಿಕ ಆ ಕಲಿದೇವನ ಆಳ್ವಿಕೆ ಈ ಭೂಮಿಯಲ್ಲಿ. ಹಾಗಾದರೆ
ಅನಾಹುತದ ಹುತ್ತಗಳೇ ಹೊರಹೊಮ್ಮುವ ಏನೋ ಈ ಭೂಗರ್ಭದೊಳಗಿಂದ. ಒಂದು ಕಡೆ ನಂದನವನಗಳು, ಮತ್ತೊಂದು ಕಡೆ ಪಾಪ ಬೆಳಸಿನ ಮಸಣದಡಬೆಗಳು. ಬರುತ್ತಾ ಆ ಮಸಣದಡಬೆಗಳು ಸುಟ್ಟು ಹುಟ್ಟುವವು ನಂದನವನಗಳಾಗಿ. ಹಾಗಾದ್ರೆ ಅಣ್ಣ, ಈ ಪೃಥ್ವಿಯ ತುಂಬಾ ನಂದನವನಗಳೇ. ಕೃಷ್ಣದೇವ, ಕೃಷ್ಣದೇವ, ಈವರೆಗೂ ನಾನಾವ ಸೃಷ್ಟಿಯೊಳಗಿದ್ದೆ? ಹಿರಿಯರಿಗೆ ಏನಾದರೂ ಬಿರುನುಡಿಗಳನ್ನಾಡಿದ್ದೇನೆ? ಏನೂ ಇಲ್ಲವಮ್ಮ. ನೀವಿಬ್ಬರು ಕಣ್ಮರೆಯಾಗಿ ಕಿವಿಗೊಟ್ಟು ಕೇಳುತ್ತೀರಿ ನನ್ನ ಹಾಗೂ ಕಲಿಯ ಸಂಭಾಷಣೆಯನ್ನು. ಓ ಕೃಷ್ಣದೇವ, ನಿಮ್ಮ ಚರಣಾರವಿಂದದಲ್ಲಿ ನನ್ನ ಈ ಕಲಿಯ ವಂದನೆಗಳು. ನಿನಗೆ ಮಂಗಳವಾಗಲಿ. ಓ ಯೋಗೀಶ್ವರ, ನೀನು ನಿರ್ಮಿಸುತ್ತಿರುವ ಯುಗಾಂತರದಲ್ಲಿ ಪೃಥ್ವಿಯನ್ನು ಮೇಲೊತ್ತಿ ಬಂದೆ ಪಾತಾಳ ಕತ್ತಲ್ಗಬ್ಬದೊಳಗಿಂದ. ಪಾತಾಳ ಕತ್ತಲ್ಗಬ್ಬದಿಂದ ಬಂದರೂ ನಿನ್ನ ಮೈ ಬಣ್ಣ ಬಂಗಾರ ಬಣ್ಣದಂತಿದೆ. ಅರಿಯದವನಂತೆ ಕೇಳುತ್ತಿರುವೆ ಹಾಗಾದರೆ. ಕೇಳುವಿ ಅಂದ ಮೇಲೆ ಹೇಳಲೇಬೇಕಲ್ಲವೇ? ಕೇಳು ಕಮಲಾಕ್ಷನ, ಪಾತಾಳ ಕತ್ತಲ್ಗಬ್ಬದೊಳಗಿಂದ ಬಂದದ್ದಕ್ಕೆ ನನ್ನ ಮೈ ಬಣ್ಣ ಕಪ್ಪಾಗಿತ್ತು. ಆದರೆ ಅದನ್ನೆಲ್ಲ ಉತ್ತರೆ ಎದೆಗರಿಸಿ ಕೆಂಪು ಬಣ್ಣವನಾದೆ. ಅದೆಲ್ಲ ಉತ್ತರೆ ಎದೆಯಿಂದ ಹರಿಹರಿದು ಸೃಷ್ಟಿ ರಸದೊಳು ಸೇರಿತು ನಿನ್ನ ಮೈಗಪ್ಪೆಲ್ಲ. ಹಾಗಾದರೆ ನನ್ನ ಆಳ್ವಿಕೆಯಲ್ಲಿ ಬರೀ ಕತ್ತಲೆ? ಹೇಳು ವಾಸುದೇವ. ಕಳೆದ 3 ಯುಗಗಳಲ್ಲಿ ಕಾಣದಿಹ ಬೆಳಕು, ಬೆಳಕೇ ಬೆಳಕು ನಿನ್ನ ಆಳ್ವಿಕೆಯಲ್ಲಿ. ಏನದು? ಬಿತ್ತರಿಸಿ ಬೆಸಸು ಬಿಂದು ಮಾಧವನೇ. 3 ಯುಗಗಳಲ್ಲಿ ಮೂಡದಿಹ ಮಹಾ ಮೇಧಾವಿಗಳು, ಮಹಾಬಲಶಾಲಿಗಳು ಹುಟ್ಟಿ ಬರುವರು ನಿನ್ನ ಆಳ್ವಿಕೆಯಲ್ಲಿ. ಪಂಚಮಹಾಭೂತಗಳಿಗೆ ಪೂಜೆ ಕಟ್ಟಿತು ಮಾನವ ಸಮಾಜ. ಆದರೆ ನಿನ್ನ ಆಳ್ವಿಕೆಯಲ್ಲಿ ಪಂಚಮಹಾಭೂತಗಳನ್ನೇ ದುಡಿಸಿಕೊಳ್ಳುವುದು ಮಾನವ ಸಮಾಜ. ಓ ಕಲಿರಾಯನೇ, ಆಕಾಶದಲ್ಲಿ ಹಾರಾಡುವ ವಿಮಾನಗಳನ್ನು ಕಂಡು ಗರುಡನು ಗಾಬರಿಯಾಗುವನು. ಬಲ್ಲಿದ ಎತ್ತುಗಳಿಲ್ಲದೆ ಒತ್ತರದಲ್ಲೋಡುವ ನಂದಿಗಳನ್ನು ಕಂಡು, ಆ ಬಂಡೆಗಳನ್ನು ಕಂಡು ನಂದಿಗೆ ದಂಗು ಬಡಿವು. ಕಲ್ಲು ಕಬ್ಬಿಣವ ಹೆಪ್ಪುಗಟ್ಟಿಸಿ ಕಟ್ಟಿದ ಸೇತುವೆಗಳ, ಸ್ವರ್ಗೀಯ ಸೌಂದರ್ಯದಲ್ಲಿರುವ ಸೌಧಂಗಳ, ಬೆರ್ಬಂಡೆಗಳನ್ನು ಕೊರೆದು ಮಾಡಿದ ಮೇಣ ಬಸ್ತಿಗಳ, ಮತ್ತೆ ನೆಲಗೋಪುರಗಳನ್ನು ಕಂಡು ಮೂಗಿನ ಮೇಲೆ ಬೆರಳಿಟ್ಟುಕೊಳ್ಳುವನು ವಿಶ್ವಕರ್ಮನು. ನಿಮಿಷಕ್ಕೆ ನಿರ್ಮಾಣವಾಗಿ ಬಟ್ಟೆಗಳ ರಾಶಿಯಾಗಿ ಒಟ್ಟುವುದ ಕಂಡು ದಿಂಗೂಢನಾಗುವನು ದೇವಾಂಗ ಮುನಿಯು. ಈ ಬಿತ್ತರದ ಭೂಮಿ ಸಾಲದು ನಿನ್ನವರ ವ್ಯವಹಾರ ಕುಶಲತೆಗೆ. ಮಂಗಳ ಲೋಕದವರೊಡನೆ ವ್ಯವಹಾರ ನಡೆಸುವರು. ಹೆಚ್ಚೇನು ಹೇಳಲಿ ಓ ಕಲಿರಾಯನೇ. ಸರ್ವಾಂಗ ಸುಂದರವಾಗಿ ಸೃಷ್ಟಿಯಾಗಿರುವ ಈ ಭೂಲೋಕವನ್ನು ಕಂಡು ಕೈಲಾಸ ವೈಕುಂಠಗಳ ಪುನರ್ರಚನೆ ಮಾಡಬೇಕೆಂಬ ಮನಸ್ಸುಂಟಾಗುವುದು ಆ ಹರಿಹರನಿಗೆ. ಕೃಷ್ಣದೇವ, ಕೃತ ತ್ರೇತ ದ್ವಾಪರ ಯುಗಗಳಿಗಿಂತಲೂ ನಾನೇ ಧನ್ಯಾತ್ಮನೇ. ಹೌದು, ಆದರೆ ಮತ್ತೇನದು ನುಸುರು ಮುರಾರೇ? ಬೇಕಾದಂತಹ ಬಟ್ಟೆಗಳನ್ನು ದಿನಕ್ಕೊಮ್ಮೆ ಬದಲಿಸಿ ತೊಟ್ಟು ಕಾಲ ಕಳೆಯುವವರಿಲ್ಲಿ. ಆದರೆ ತುಂಡು ಬಟ್ಟೆ ಸಿಕ್ಕದು ಬಡವನ ಮೈಗೆ. ಇಂದ್ರನ ಅರಮನೆಯನ್ನು ನಾಚಿಸುವಂತಹ ಹಿರೆಮನೆಗಳು ಹುಟ್ಟಿದರೂ ಗುಡಿಸಿಲಿನಲ್ಲಿ ಕಾಲ ಕಳೆಯುವುದು ಬಡಜನತೆ. ಬಾನದಿಂದಿಳಿದು ಬಂದ ಮಿಂಚೆ ಮನೆ ಮನೆಗೆ ದೀಪ ಹಚ್ಚಿ ಎಣ್ಣೆ ಇಲ್ಲದ ತೈಲವಿಲ್ಲದ ದೀಪ ಉರಿಸಿದರೂ ಬಡತನದ ತೊಟ್ಟು ತೈಲವಿಲ್ಲ. ಓ ಕಲಿಪುರುಷ, ಒಟ್ಟಾರೆ ವಿಜ್ಞಾನಿಗಳ, ಬಲ್ಲಿದರ ಹಾಗೂ ಸಿರಿವಂತರ ಕೈಯಲ್ಲಿ ಈ ಭೂಗೋಲಕ ಒಂದು ಒಡಕಗೋಲಕ. ಹಾಗಾದರೆ ನಾನಿಂತಹ ನರಪೇತು, ನರಜಂತು? ನರಪೇತು ನೀನಲ್ಲ, ನರೋತ್ತಮನೇ ನೀನು, ಧನ್ಯಾತ್ಮನೇ ನೀನು. ಶತಮಾನಗಳೆಂಬ ಸೋಪಾನಗಳನ್ನೇರಿ ಭವಿತವ್ಯದ ನೆತ್ತಿಯೋಳು ನಿಂತು ನೋಡಿದರೆ ಕಣ್ಣಿಗೆ ಕಾಣುವುದು ಭೂಲೋಕ. ಅದೊಂದು ಸ್ವರ್ಣಲೋಕವಾಗಿ, ಅದು ತಾನೇ ಸಕಲ ಮತ ಸಮನ್ವಯದ ಸಮಸ್ತ ಸಮತ್ವದ ಅಮೃತಲೋಕ. ಶಾಂತಿ ಸಮೃದ್ಧಿಗಳ ಸ್ವರ್ಣಲೋಕ ಈ ಭೂಲೋಕ. ಗಾಯನಕ್ಕಿದು ಗಂಧರ್ವಲೋಕ, ಕಲೆಗಿದು ಕಿಂಪುರುಷ ಲೋಕ. ಹೆಚ್ಚೇನು ಹೇಳಲಿ ಓ ಕಲಿರಾಯನೇ. ಮಾನವ ಚೇತನದಲ್ಲಿ ಮಹೇಶತ್ವವನ್ನು ಕಾಣುವ ರುಜುದೃಷ್ಟಿ ಬರುವುದು ಜಗತ್ತಿಗೆ ನಿನ್ನ ಆಳ್ವಿಕೆಯಲ್ಲಿ. ಧನ್ಯನಾದೆ, ಧನ್ಯನಾದೆ. ನಾ ಬರುವೆ. ನಮಸ್ತೆ. ಮಂಗಳಮಸ್ತು. ಕಲಿಯುಗ ಪ್ರತಿಭೆಯೋಳು ನೋಡೆ, ಕಲಿಯುಗ ಪ್ರತಿಭೆಯೋಳು ನೋಡೆ, ನೋಡೆ ಪೂರ್ಣತೆಯ ವಿಶ್ವರಚನೆಯ, ನೋಡೆ ಪೂರ್ಣತೆಯ ವಿಶ್ವರಚನೆಯ, ವಿವಿಧ ಜ್ಞಾನ ಗುಣ ವಿಕಾಸ ನೋಡೆ
ಪ್ರತಿಬಿಂಬೆ ಹರಸು ಈಶನರೌಬೆ ಹೇ ದೇವಿ ಜಗದೌಬೆ ನಾನೆಂದು ಸುಖದಾಂಬೆ. ಕತ್ತಲಾವರಿಸಿಹುದು ಗುರುಕುಲ ಗಗನಕ್ಕೆ ಮತ್ತೆ ನೀ ಪರಿಹರಿಸಿ ಚೆಲ್ಲಿ ಬೆಳಕೆ ಸುತ್ತಲಾವರಿಸಿಹುದು ಸೋಲು ಸೋಲಿನ ಜ್ವಾಲೆ. ಸುತ್ತಲಾವರಿಸಿಹುದು ಸೋಲು ಸೋಲಿನ ಜ್ವಾಲೆ ಕತ್ತರಿಸು ಕಮಲಾಕ್ಷಿ ಮುಗಿರಿಯ ಬಾಲೆ ಕತ್ತರಿಸು ಕಮಲಾಕ್ಷಿ ಮುಗಿರಿಯ ಬಾಲೆ ಹೇ ದೇವಿ ಜಗದೌಬೆ ನಾನಿಂದು ಸುಖಗಾಂಬೆ. ಪತಿವ್ರತೆಯರ ಸಿರಿಯೇ ಶಶಿಮೌಳಿ ಕರತಿಯೇ ಅತಿಹಿತವ ನೀಡು ಸರ್ವಮಂಗಲೆಯೇ ಪತಿಸೋದರ ಭೀಷ್ಟೆಗಳ ಪೂರೈಸು ಮಹತಾಯೇ. ಪತಿಸೋದರ ಭೀಷ್ಟೆಗಳ ಪೂರೈಸು ಮಹತಾಯೇ ಸತಿಯರ ಮಾಂಗಲ್ಯ ಕಾಪಾಡು ಹಿರಿಮಾಯೆ ಸತಿಯರ ಮಾಂಗಲ್ಯ ಕಾಪಾಡು ಹಿರಿಮಾಯೆ ಹೇ ದೇವಿ ಜಗದೌಬೆ ನಾರೆಂದು ಸುಖಗಾಂಬೆ ಹೇ ದೇವಿ ಜಗದೌಬೆ ನಾರೆಂದು ಸುಖಗಾಂಬೆ ನಾರೆಂದು ಸುಖಗಾಂಬೆ ನಾರೆಂದು. ಓ ಚಂಡಿ ಚಾಮುಂಡಿ ಶಿಂಗದಲ್ಲಿ ವರ್ತಿಸಲಿ ನನ್ನ ಮಾಂಗಲ್ಯದ ಭಾಗ್ಯ ಬೇಡಿದ್ದಾವ ಭಾಗ್ಯವು ಸೌಭಾಗ್ಯದ ಹೊರತು. ಓ ಗೌರಿ ಮೈದೂರಿ ಮಾಡೋ ಹರಕೆಯ ನೀಲಾಕಾಶದಿಂದ ಭೂಮಿಗಿಳಿದು ಬಾ ಇಲ್ಲವೇ ಭೂಮಿಯ ಬಸರೆ ಬಗೆದು ಬಾ ಎಂತಾದರೂ ಮೂಡಿ ಬಾ. ತಡ ಮಾಡಿದರೆ ತಲೆ ತೆಗೆದಿರುವೆ ನಿನ್ನ ಪಾದ ತಡೆಯಲಿ. ಭಾನುಮತಿ ಭಾನುಮತಿ ನೆಲದೊಳದಿಂದ ಉದ್ಭವಿಸಲಿಲ್ಲವೇ ವೀರಭದ್ರ ದೇವರು. ಆದರೆ ನನಗಂತ ಭಾಗ್ಯವೆಲ್ಲಿದೆ? ನನ್ನ ಪಾಲಿಗೆ ದೇವರ ಕಲ್ಲೇ ಕಾಂತ ಕಲ್ಲೇ. ಗಜಾಂತ ಲಕ್ಷ್ಮಿ ಇತ್ತು, ಅಂಬರದ ಹೆಸರು ಇತ್ತು, ಸಾರ್ವಭೌಮತ್ವದ ಸಿಂಹಾಸನವಿತ್ತು. ಅವೆಲ್ಲವೂ ನಿನ್ನನ್ನು ಬಿಟ್ಟು ಹೋಗಿಲ್ಲ, ಮುಂದಾದರೂ ಬಿಟ್ಟು ಹೋಗಲಾರವು. ನೀನು ನನ್ನ ಮಾವನವರ ಮಾತಿನಂತೆ. ಇನ್ನು ನಿಮ್ಮ ಮಾವನವರ ಹಮ್ಮಲ ನಿಮ್ಮೆದಿಯಾಳದಲ್ಲಿ ಪರಿಣಾಮ ನೋಡಿಕೊಂಡಾದರೂ ಬಗೆಯ ಬದಲಿಸಿಕೊಳ್ಳಬೇಕಲ್ಲ. ನಮ್ಮ ಮಾವನವರ ಎದೆಯಾಳ ನಿರ್ಮಲ, ಆದರೆ ಮಾವನ ಎದೆ ಪರದೆಯಲ್ಲಿ ತುಂಬಿಕೊಂಡಿದೆ ರಾಜಕಾರಣದ ಗೊಂದಲ. ನಿಮ್ಮ ಮಾವನವರ ರಾಜಕಾರಣದ ಸಂಚು ಕೌರವರ ಬಾಳನ್ನು ಕುಕ್ಕುಮರನ ಹತ್ತಿರ ಚೊಂಚು. ಅಕ್ಕನ ಮಕ್ಕಳ ಬಾಳನ್ನು ಪಾಲ್ಗೈದ ನಿಮ್ಮ ಮಾವ ಶಕುನಿ ಪ್ರತಿ ಕಂಸ. ನಿಂದಿಸಬೇಡ ನನ್ನ ಮಾವನನ್ನು. ಅಖಿಲ ಜಗತ್ತೇ ನಿಂದಿಸುವುದು ಶಕುನಿಯನ್ನು ಚಂದ್ರ ಸೂರ್ಯರಿರುವ ಪರ್ಯಂತ. ಭಾರತ ಮಾತೆಯ ಅವಳಿ ಜವಳಿ ಮಕ್ಕಳಂತಿರುವ ಕೌರವ ಪಾಂಡವರನ್ನು ಒಡಕು ಹುಟ್ಟಿಸಿ ಹಿಡಿಗುಪ್ಪಿ ಮರಿ ದೊಡ್ಡ ಆನೆಯನ್ನೇ ಮುರಿದು ತಿನ್ನುವಂತೆ ಮಾಡಿಟ್ಟು ನೋಡಿ ನಿಮ್ಮ
ನವಾಬ ಶಕುನಿ ಭಾರತದ ಭವಿತವ್ಯವನ್ನು. ಕಾಂತ, ಇನ್ನಾದರೂ ಹಿಂಸೆಯೇ ಜಾರಿ ಬೀಳದೆ ಕತ್ತಿ ಹತ್ತಿರಾವತಿ ನಿಂತು ನೋಡುತ್ತಿರಲಿ ಜಗವನ್ನು ಶಾಂತಿಯ ನೆತ್ತಿ ಹತ್ತಿ. ಓ ಸ್ವಪ್ರಮುದ್ರಿತ ಪ್ರಾಣಿ, ನನಗೊಗ್ಗದ ವಿಚಾರ ನನ್ನೆದೆಗೆಸೆದ ಖಡ್ಗಾಧಾರ. ಓ ಗೃಹದೇವತಿ, ಪತಿಗೆ ಒಗ್ಗದ ವಿಚಾರಗಳನ್ನು ಮೆಲುಕಾಡಿಸುವುದು ತರವಲ್ಲ ಸತಿಗೆ. ಓ ಭಾನುಮತಿ, ಇಂತಹ ಕಲ್ಪನೆಯ ಅಲುಗಿನಿಂದ ಕೊರೆಯಬೇಡೆನ್ನದೆಯ. ಮತ್ತೆ ಮತ್ತೆ ಶಪಿಸಬೇಡ ನನ್ನ ಮಾವ ಶಕುನಿಯ. ಇಂದೆನ್ನ ಮಾವನು ನನ್ನ ಪಾಲಿನ ದೇವನಾಗಿಹನು. ಅದನ್ನೇ ತಿಳಿಸಲಿಕ್ಕೆ ಬಂದೆ. ಅದೇನು ಕಾಂತ? ಕೇಳು ಕರಿಪುರದ ರಸಿಯೇ, ಕಾಲವನ್ನು ಹೊಕ್ಕು ನೋಡಬಲ್ಲ ಸಂಜೆಯ ದೇವನು ಸಹಜವಾಗಿ ಸಾರಿದನು ಧೃತರಾಷ್ಟ್ರದೊರೆಯ ಮುಂದೆ. ಏನೆಂದು ಸಾರಿದನು ಆ ಸಂಜೆಯ ದೇವನು? ನನ್ನ ಸಾವಿನ ಬಗ್ಗೆ. ಇದೇನಿದು ಕಾಂತ? ಕೇಳೆಂದ ರಸಿಯೇ, ಈ ಘೋರ ಮಹಾಭಾರತದ 18ನೆಯ ದಿನವೆನಗೆ ಮೃತ್ಯುವಿನ ದಿನ. ಆದರೆ ಭಾನುಮತಿ, ಆ ಸಾವನ್ನು ತಪ್ಪಿಸಿಕೊಳ್ಳಲಿಕ್ಕೆ ಹಂಚಿಕೆಯೇ ಹೇಳಿದನು ಸಂಜೆಯ ದೇವನು. ನಮ್ಮ ಮಾವನವರ ಮಾತಿನ ಚಮತ್ಕಾರದಲ್ಲಿ ಸಿಕ್ಕು. ಹೇಳಿ ಕಾಂತ, ಅದಾವ ಹಂಚಿಕೆ? ಕೇಳೆನ್ನ ರಸಿಯೇ, ಬಾಣ ಮಂಚದ ಮೇಲೆ ಮಲಗಿರುವ ಮುತ್ತಜ್ಜ ಭೀಷ್ಮಾರ್ಯರನ್ನು ಕಂಡು ಕೇಳಿ ತರಬೇಕು. ನನ್ನ ಸಾವನ್ನು ತಪ್ಪಿಸಿಕೊಳ್ಳಲು ಹಂಚಿಕೆಯನ್ನಲ್ಲವೇ ಭಾನುಮತಿ ನೀನು ಕೇಳಿದ್ದು? ಕೇಳು ಭಾನುಮತಿ, 18ನೆಯ ದಿನದ ಬೆಳಗಿನಿಂದ ಮರುದಿನದ ಉದಯ ಬೆಳಕು ತರುವ ತನಕ ನಾನು ವೈಸಂಪಾಯನ ಸರೋವರದಲ್ಲಿ ಮುಳುಗಿರಬೇಕು. 19ನೆಯ ದಿನದ ಸೂರ್ಯೋದಯದೊಡನೆ ಈ ನಿನ್ನ ಗಂಡನು ಉದ್ದಂಡಾಯುಷ್ಯವಂತನು. ಆದರೆ ಭಾನುಮತಿ, ನಿನ್ನ ಸಹಕಾರವಿಲ್ಲದೆ ಇದು ನನಗೆ ಸಾಧ್ಯವಿಲ್ಲ. ಸತಿಯ ಸಹಾಯ ಪತಿಗೆ ಸತತವಾಗಿ. ಹೇಳಿ ಹೇಳಿ, ನನ್ನಿಂದ ಅದಾವ ಸಹಾಯವಾಗಬೇಕಾಗಿದೆ? ಕೇಳೆನ್ನ ರಸಿಯೇ, ಬಾಣ ಮಂಚದ ಮೇಲೆ ಮಲಗಿರುವ ಮುತ್ತಜ್ಜ ಭೀಷ್ಮಾರ್ಯರನ್ನು ಕಂಡು ಕೇಳಿ ತರಬೇಕು ಅವರ ಕೊರಳಲ್ಲಿರುವ ಜಲಸ್ತಂಭರತ್ನವನ್ನ. ಅದನ್ನು ಅವರ ತಾಯಿ ಗಂಗಾ ಮಾತೆ ಅವರ ಕೊರಳಿಗೆ ಕಟ್ಟಿದ್ದರು. ಆ ಜಲಸ್ತಂಭರತ್ನವನ್ನು ಕಟ್ಟಿಕೊಂಡ ಮನುಷ್ಯನು ಮುಳುಗಿರಬಹುದು ನೀರಿನೊಳಗೆ 3 ದಿನಗಳವರೆಗೆ. ಆ ಜಲಸ್ತಂಭರತ್ನ ನಿನ್ನ ಕೈಗೆ ಸಿಕ್ಕುತ್ತಾದರೆ ನಾನು ಮರಣ ಮೀರಿದ ಮೃತ್ಯುಂಜಯನಾಗುವೆ. ಪ್ರಾಣದರಸನ ಪ್ರಾಣವನ್ನು ರಕ್ಷಿಸುವಂತಹ ರತ್ನವನ್ನು ನಿಮ್ಮ ಕೈಯೊಳಗೆ ತಂದಿರಿಸುವೆ. ನನ್ನ ಪ್ರಾಣ ಪಕ್ಷಿಯನ್ನಾದರೂ ತಿತ್ತಿ ನನ್ನನ್ನು ಆಶೀರ್ವದಿಸಿ. ಹೋಗಿ ಬಾ, ಜಯಶಾಲಿಯಾಗಿ ಬಾ. ಮಾಮ, ಈಗ ನಾನು ಪಾತ್ರವನ್ನು ಚೆನ್ನಾಗಿ ಅಭಿನಯಿಸಿದನಲ್ಲವೇ? ಇದರಲ್ಲೇನಾದರೂ ತಪ್ಪಿದ್ದೇನೆ? ಎಳ್ಳಿನಷ್ಟಾದರೂ ತಪ್ಪಿಲ್ಲದ ಧೃತರಾಷ್ಟ್ರನೇ. ನಟನೆಂದರೆ ನೀನೇ ನಟ ಸಾರ್ವಭೌಮ. ಈ ನಿನ್ನ ದಿಗ್ದರ್ಶಕನಿಗೂ ದಂಗುಬಡಿಸಿದೆ ನಿನ್ನ ಪಾತ್ರಾಭಿನಯ ನೈಪುಣ್ಯದಲ್ಲಿ. ದುರ್ಯೋಧನ ಭೀಷ್ಮನನ್ನು ಕಂಡು ಕೇಳುವಳು ಭಾನುಮತಿ, ಬಿಚ್ಚಿಕೊಡುವನು ಜಲಸ್ತಂಭರತ್ನವನು ಆ ಸುಮತಿ. ನೀನು ಮರಣ ಮೀರಿದ ಮೃತ್ಯುಂಜಯನಾಗುವೆ. ಏನು ಮಾಮ, ನಾನು ಮರಣ ಮೀರಿದ ಮೃತ್ಯುಂಜಯನಾಗುವನೇ? ಮರಣ ಮೀರಿದ ಮೃತ್ಯುಂಜಯ, ಮರಣ ಮೀರಿದ ಮೃತ್ಯುಂಜಯ, ಮರಣ ಮೀರಿದ ಮೃತ್ಯುಂಜಯ. ಹೋಗು ಮಹಾಮೂರ್ಖನೇ ಹೋಗು. ನಾನು ಹೊತ್ತಿಸಿದ ಕುರುಕ್ಷೇತ್ರ ರಣಕುಂಡದಲ್ಲಿ ಕಡೆಯ ಬಲಿಯಾಗಲೆಂದುಳಿದ ಕಡೆಯ ನರಗುರಿ ನೀನು.
ಧರ್ಮಕ್ಕೆ ಸಾಕ್ಷಿಯಾಗಲಿದೆ ಆ ನೆಲ ಮತ್ತು ವೈಶಂಪಾಯನ ಸರಸಿಯ ಜಲ. ಎಲ್ಲವೋ ನನ್ನ ಕೈ ತಳದ ಕೊಳವೆ ಎಂದು ನಿನ್ನಪ್ಪನ ಮನೆಯಲ್ಲಿ ಕಾಲಿಟ್ಟೆ, ಅಂದೇ ಮಾರು ಹೊಕ್ಕ ಮನೆಯಾಯಿತು. ಮಸಣವಾಗಿರುವ ನನ್ನೆದೆಯಲ್ಲಿ ಮೋಹ ಮಮತೆಗಳನ್ನೆಲ್ಲ ಭಸ್ಮ ಮಾಡಿದನಿಲ್ಲಿ, ಬ್ರಹ್ಮ ಕಪಾಲಕ್ಕೆ ರಕ್ತ ಕುಡಿಸಿದನಲ್ಲಿ ಕುರುಕ್ಷೇತ್ರದಲ್ಲಿ. ಲೆಕ್ಕವಿಲ್ಲದಷ್ಟು ನರರ ಶಾಪತಾಪಗಳ ಭಾರ ಹೊತ್ತು ಹಿಗ್ಗದಲ್ಲಿ ಕುಗ್ಗದಲ್ಲಿ ನುಗ್ಗಿ ನಡೆದ ನನ್ನದೇ ಆದ ನನ್ನ ಮಾರ್ಗದಲ್ಲಿ ಭೇದ ನೀತಿಗೆ ಪಟ್ಟಗಟ್ಟಿ ಕೊಲೆ ಸುಲಿಗೆ ಸ್ತ್ರೀ ಅಪಹರಣಾದಿಗಳ ಬೀಜಗಳ ಬಿತ್ತಿ ಭಾರತೀಯ ಸಂಪದವ ಸುಲಿದಿಟ್ಟೆ. ಅಂತಃಕಲಹಾಗ್ನಿಯೊಳೆ ಬೆಂದುರಿದ ಭರತ ಭೂಮಿ ಸುಡುಗಾಡೆಂದೆನಿಸುವಂತೆ ಮಾಡಿ ಹೊರ ಹೊಂಟೆ ಪರಲೋಕ ಯಾತ್ರೆಗೆ ಕರ್ಮದ ಗಂಟು ಗದಡಿಗಟ್ಟಿ. ಪ್ರಿಯಾ, ಓಹೋ ಪ್ರಿಯಾ, ಪ್ರಿಯಾ ಪ್ರಿಯಾ, ರಸಿಕ ರಾಜ ಬಾ. ಪ್ರಿಯಾ ಪ್ರಿಯಾ, ರಸಿಕ ರಾಜ ಬಾ. ಅನುದಿನವೂ ನಿನಗೆ ಸ್ವಾಗತವು ಬಳಿಗೆ, ಅನುದಿನವೂ ನಿನಗೆ ಸ್ವಾಗತವು ಬಳಿಗೆ. ಹೊಸ ಹರುಷ ಸರಸವಿದೆ ನನ್ನಲ್ಲಿ ಪ್ರಿಯಾ ಪ್ರಿಯಾ. ಕಾಲಿನ ಪೈಜಣ ಝಂಝಣ, ಕಾಲಿನ ಪೈಜಣ ಝಂಝಣ, ಕಾಮಿನಿ ಕಣ್ಣಿನ ಮಿಂಚಿನ ಹೂಬಾಣ, ಕಾಮಿನಿ ಕಣ್ಣಿನ ಮಿಂಚಿನ ಹೂಬಾಣ. ಮಧುರ ಮೋಹಿನಿಯ ರಾಗಾಲಾಪನ ಮಧುರ ಮೋಹಿನಿಯ ರಾಗಾಲಾಪನ. ಹೃದಯ ಮಿಡಿತದೆ ನಿನ್ನಯ ಧ್ಯಾನ, ಹೃದಯ ಮಿಡಿತದೆ ನಿನ್ನಯ ಧ್ಯಾನ. ಪ್ರಿಯಾ, ಮಧುರ ರೂಪಿಣಿ. ಓಹೋ ಪ್ರಿಯಾ ಪ್ರಿಯಾ ಪ್ರಿಯಾ, ರಸಿಕ ರಾಜ ಬಾ. ಅನುದಿನವೂ ನಿನಗೆ ಸ್ವಾಗತವು ಬಳಿಗೆ, ಅನುದಿನವೂ ನಿನಗೆ ಸ್ವಾಗತವು ಬಳಿಗೆ. ಹೊಸ ಹರುಷ ಸರಸವಿದೆ ನನ್ನಲ್ಲಿ ಪ್ರಿಯಾ ಪ್ರಿಯಾ.
ತುಂಬಿದ ತಾರುಣ್ಯ ತರುಣಿಯ ಲಾವಣ್ಯ ಕನ್ನೆಗೆ ಕೆನ್ನೆಯ ಕೆಂಪನು ಸವಿಜಾಣ ಕನ್ನೆಯ ಕೆನ್ನೆಯ ಕೆಂಪನು ಸವಿಜಾಣ ಮೋಹಕ ಮೈ ಮಾಡ ನಿನ್ನದೆ ತಾಣ ಮೋಹಕ ಮೈ ಮಾಡ ನಿನ್ನದೆ ತಾಣ ತಡವೇಕೆ ಬಾಜಾಳ ನಿನಗೆಲ್ಲ ಅರ್ಪಣ ತಡವೇಕೆ ಬಾಜಾಳ ನಿನಗೆಲ್ಲ ಅರ್ಪಣ. ಓ ಮಧುರ ರೂಪಿಣಿ ನೀನಾರು? ನಾನು ಮನ್ಮಥನ ಮಾನಸ ಪುತ್ರಿ. ನನ್ನ ಹೆಸರು ಅನಂಗ ಪುಷ್ಪ. ಎಲೆ ಮಾರಣ ಮಗಳೇ, ನಿನ್ನದ್ಯಾವ ಕೆಲಸ ಈ ಬ್ರಹ್ಮಚಾರಿ ಬಳಿಯಲ್ಲಿ? ಶೃಂಗಾರದ ಕಣ್ಣಿಲ್ಲವೇ ಬ್ರಹ್ಮಚಾರಿಗೆ? ಶೃಂಗಾರದ ಕಣ್ಣುಂಟು ಬ್ರಹ್ಮಚಾರಿಗೆ, ಆದರೆ ಸೌಂದರ್ಯದಲ್ಲಿರುವ ಸ್ವಾದವನ್ನು ಸೇವಿಸುತ್ತಲ್ಲ. ಸೌಂದರ್ಯದಲ್ಲಿ ಶಿವತ್ವ ಉಂಟೆ? ಸೌಂದರ್ಯದಲ್ಲಿರುವ ಶಿವತ್ವವನ್ನು ಕಾಣೋದಕ್ಕೆ ಯಾವಾಗಲೂ ನಿನ್ನ ಒಳಗಣ್ಣು ನುಡಿಯುತ್ತಿದೆಯೇನು? ಹಾಗೆಂದು ನನ್ನ ಒಳಧ್ವನಿ ಹೇಳುತ್ತಿದೆ. ಈಗೇನು ನುಡಿಯುತ್ತಿದೆ ನಿನ್ನ ಒಳಧ್ವನಿ? ಮನ್ಮಥನನ್ನು ಸೋಲಿಸೆಂದು. ನೀನೇನು ಶಿವನೇ? ಶಿವನಾಗದಿದ್ದರೂ ಸಂಕ್ಷಿಪ್ತ ಶಿವನು. ಎಲೆ ಮಾರನ ಮಗಳೇ, ಆಗೋ ಅಲ್ಲಿ ನೋಡು, ನಿನಗಿಲ್ಲೆಲ್ಲಿಯೂ ಸ್ಥಳವಿಲ್ಲ, ನಿನಗಿಲ್ಲೆಲ್ಲಿಯೂ ಸ್ಥಳವಿಲ್ಲೆಂದು ಗಿಡ ಬಳ್ಳಿಗಳು ನುಡಿಯುತ್ತಿವೆ. ಆದ್ದರಿಂದ ಓ ಮನ್ಮಥನ ಮಗಳೇ, ಇಲ್ಲಿ ಬೀಸುತ್ತಿರುವ ಗಾಳಿ ವೈರಾಗ್ಯ ದುಸಿರಿನ ಗಾಳಿ, ಕಾಮದ ಗಾಳಿ ಅಲ್ಲ. ಓ ಅನಂಗ ಪುಷ್ಪ, ಓ ತಂಗಿಯೇ, ಮಂಗಳಾಂಗಿಯೇ, ಹಿಂದಿರುಗು ಹಿಂದಿರುಗು. ಹಿಂದಿರುಗಲಿಕ್ಕೆ ಬಂದಿಲ್ಲ, ನಿನ್ನ ವಿರಾಗ ವೃತ್ತಿಯನ್ನು ಬಿಡಿಸಲಿಕ್ಕೆ ಬಂದಿದ್ದೇನೆ. ಬಾರ ಮನಮೋಹನ ಬಾರ ಮನಮೋಹನ ಇದೆ ಸುರಿನ ಮಧುರ ಮಿಲನ ಇದೆ ಸುರಿನ ಮಧುರ ಮಿಲನ ಸರಸ ಸದನ ಲಲನ ಮನವೋ ಹೋ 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 ಆಹಾ ಬಾರ ಮನಮೋಹನ. ಮುಕ್ತಾಯವಾಯಿತೆ ನಿನ್ನ ನೃತ್ಯ. ಕುಣಿ ಕುಣಿದು ಮಣಿಮಣಿದು ಮೈಯೆಲ್ಲ ಹಣ್ಣು ಹಣ್ಣಾಯಿತೆ. ಓ ಹೆಣ್ಣೆ, ನಿನ್ನ ಹುಬ್ಬುಗಳ ಹಾರಾಟ, ನಿನ್ನ ಕಡೆಗಣಿನ ನೋಟದ ತೂರಾಟ, ಅವೆಲ್ಲವೂ ಮರಳ ಮಾನವದಿಯ ಕಾಟ. ಆದರೆ ಈ ಬ್ರಹ್ಮಚಾರಿಗೆ ಅವೇನು ಕೊಡಲಾರವು. ಓ ಚೆನ್ನ, ಈ ಚಂದ್ರಮುಖಿಯ ಈ ಚಂದ್ರಮುಖಿ ಕೊನೆಗೊಂದು ದಿನ ಸುಡುಗಾಡಿನ ತಲೆಡೋಗಿ. ಈ ಕಲ್ಪನೆಯಿಂದಲೇ ನೀನು ಬೈರಾಗಿ. ಓ ತರುಣ ಬ್ರಹ್ಮಚಾರಿಯೇ, ಹಕ್ಕಿ ಸಮುದ್ರವನ್ನು ಹಾರಬಲ್ಲದೆ? ಹಕ್ಕಿಯಾಗಿ ಹಾರು ಬಂದು ವೈರಾಗ್ಯ ಬೆಟ್ಟದೊಳಗೆ ಕುಳಿತಿರುವೆ. ಮನ್ಮಥನ ಗೆದ್ದು ಸಮುದ್ರವನ್ನು ಹಾರು ಹನುಮಂತನಾಗಿ ಹಸ್ತಿನಾವತಿಗೆ ಹಿಂತಿರುಗುವೆ. ಹೊರಡು ಹೊರಡು ಹೂಗಣಿಯ ಮಗಳೇ. ಕಾಮರೊಡ್ಡುವ ಬಲೆಗೆ ಬೀಳದವರ ಮನ್ಮಥನನ್ನು ಗೆದ್ದ ಮಹಾತ್ಮ ನೀನಾದೆ. ನಾನು ಕಾಮಾರ್ಥ ಚಂಚಲ ಪ್ರಾಣಿ, ನೀನು ಚಿರಂಜೀವಿಯಾಗುವುದು.
ಮರೆಯಾಯ್ತು ಮದನ ಸ್ತ್ರೀ ರೂಪ. ಇಗೋ ಮದನಾರಿ ಮೈದೋರಿಕನು. ನನ್ನನ್ನು ಪ್ರಸನ್ನೀಕರಿಸಿಕೊಳ್ಳಲಿಕ್ಕೆ ಅರ್ಜುನನಿಗೆ 1 ವರ್ಷ ಬೇಕಾಯಿತು. ಆದರೆ ನಿನಗೆ ದಿನ 3 ಸಾಕಾಯಿತು. ನಿನ್ನ ಹಣೆಯಲ್ಲಿಡುವೆ ಮಣಿಯ. ಓ ದ್ರೋಣಿ, ಕಲ್ಪದ ಕಜ್ಜವನ್ನು 3 ಮುಕ್ಕಾಲುಗಳಿಗೆ ಒಳಮುಗಿಸುವಷ್ಟು ಬಲ ಬಂದಿದೆ ನಿನ್ನೋಳಿ ಮಣಿಯ ಮಹಾತ್ಮೆಯಿಂದ. ಓ ಚೆನ್ನ, ಕೊರೆಯೆದುರು ಗರತಿಯ ಕರುಳನ್ನ. ಕೊರೆದರೆ ಉದುರಿ ಬೀಳುವುದು ನಿನ್ನ ಹಣೆಯ ಮೇಲಿನ ಮಣಿ. ಆಗ ಜಗದ ಅಪಹಾಸ್ಯಕ್ಕೆಲ್ಲ ನೀನೇ ಧನಿ. ನನ್ನ ಕಡುವೈರಿ ದುಶ್ಯಾಸನನ ಎದೆ ರಕ್ತ. ನೋಡದು ಬೆದರಿ ಬೆಚ್ಚಿದವು ಸೇನಾನಿಗಳೆಂಬ ಮತ್ತಾನೆಗಳು. ಬೆಚ್ಚಿದುದು ಧೃತರಾಷ್ಟ್ರನಿದೆ, ಹೆಚ್ಚಿದುದು ದುಃಖ ಗಾಂಧಾರಿ ಒಡಲಿನಲಿ. ಹರಿವಜ್ರಕಂಠ ಭೀಮೋರಗನ ವೀರ ಬಬ್ಬೆಗಳು ಇಳೆಯ ಮಾರುತಿಯ ಬೆದ್ದೆರಗಳಂತೆ ಹಬ್ಬಿದ ವಾಹನಗಳು ದಿಗಂತದಲ್ಲಿ. ಬಾ ಪಾಂಚಾಲಿ, ಬಾ ಬಾ ದ್ರುಪದ ಬಾಲ, ಬಾ. ಹೇಗಿದೆ ಹೇಗಿದೆ ಆ ದುಶ್ಯಾಸನದ ವಕ್ಷಸ್ಥಲದ ನೆತ್ತರು? ಅಂದಿನ ಸೆಲೆ ಸೀರೆ ಸಭೆಯೊಳು ಸೊಕ್ಕಿನಿಂದ ವರ್ತಿಸಿದ ಆ ದುಶ್ಯಾಸನದ ಎದೆ ರಕ್ತ ಹೇಗಿದೆ ಹೇಗಿದೆ ಪಾಂಚಾಲಿ? ಓ ರುದ್ರ ಸುಂದರಿ, ಈ ನಿನ್ನ ತುರುಬು ಕಟ್ಟಿದ ರೀತಿ ನಮ್ಮದು ಸೊಗಸಾಗಿದೆಯೇ? ನನ್ನ ತುರುಬು ಕಟ್ಟಿದ ನಿಮ್ಮ ರೀತಿ ತೀರಾ ಹೊಸದು. ಭೀಮದೇವ, ವಿಳೆಯ ಕಾಲದಲ್ಲಿ ಬಡವಾಗ್ನೆ ಭಗ್ಗುಡುವಂತೆ ನಿಮ್ಮೊಡಲ ಸಿಡಿಲ ಸಿಟ್ಟು ವಿದ್ಯುಲ್ಲತೆಯ ವಾಹಿನಿಯಾಗಿ ದೋಚಿಕೊಂಡೊಯ್ದದ ಆ ಕವರವ ಸಂಕುಳವ. ಹಾಗಾದರೆ ಇನ್ನೊಂದು ಕೌರವ ಕಾಡಾನೆ ಉಳಿದಿದೆ. ತಡೆಯಬೇಡ ತಾಮ್ರಾಕ್ಷಿಯೇ, ಹೊಸಿದ ಹೆಪ್ಪುಲಿಯಂತೆ ಹಾರಿ ಸುತ್ತಿ ಆ ಪಿಸುರೊಡೆಯನಾದ ದುರ್ಯೋಧನನ ಎದೆ ರಕ್ತದಿಂದ ನಿನ್ನ ಮುಡಿಯ ತಡೆಯುವೆ. ತಡೆಯಬೇಡ ತಡೆಯಬೇಡ ತಾಮ್ರಾಕ್ಷಿ. ಸೈರಿಸಿರಿ. ದುಶ್ಯಾಸನನ ಎದರಗುತ ಕುಡದ ನಿಮ್ಮಳು ತುಂಬಿಕೊಂಡದೇ ತಾಮಸದುದ್ರೇಕದಲ್ಲಿ ಸಿಟ್ಟಿನ ತೂಕ ತಪ್ಪಿ ಅಬ್ಬಬ್ಬನಾಹುತ ಹುಟ್ಟಿತು. ನನ್ನ ಮಾತನ್ನು ಮನ್ನಿಸಿ ಸದ್ಯಕ್ಕೆ ಶಾಂತರಾಗಿರಿ. ಏನು ಈ ರೌದ್ರ ಭೀಮ ರುದ್ರ ತಾಂಡವ ಮೂರ್ತಿಯಷ್ಟೇಗಿದ್ದ ನಾನು ಶಾಂತಿಯಿಂದಿರಬೇಕು? ಹೌದು, ದುರ್ಯೋಧನನನ್ನು ಕೊಲ್ಲಿಕ್ಕೆ ಧರ್ಮಾಗ್ನಿಯಾಗುವ ಪರ್ಯಂತ ಶಾಂತಿಯಲ್ಲಿರಬೇಕು. ಅದೆಷ್ಟು ದಿನಗಳ ಪರ್ಯಂತ ನಾನು ಶಾಂತಿಯಿಂದಿರಬೇಕು? ಇನ್ನೊಂದು ದಿನ ಮಾತ್ರವಲ್ಲವೇ? ಆಗಲಿ ನೋಡಿಕೊಳ್ಳುತ್ತೇನೆ. ಆ ದೂರ ದುರ್ಯೋಧನನನ್ನು ನಾನು ನೋಡಿಕೊಳ್ಳುತ್ತೇನೆ. ಕೃಷ್ಣ, ಅಂತೂ ನನ್ನ ಪ್ರತಿಜ್ಞೆ ಪೂರ್ಣಗೊಳಿಸಿದೆ. ಹೇ ಮಾಧವ
ಭಕ್ತ ಜನೋದ್ಧಾರೆ ಭವ ಭಯನಾಶ ಭಕ್ತ ಜನೋದ್ಧಾರೆ ಭವ ಭಯನಾಶ ಘನಶ್ಯಾಮ ಸುಂದರ ಗೋಪಿ ತೋಷ ನರೋತ್ತಮನೇ, ನೆತ್ತರ್ಗೆ ಕೀಲು ಕಳಚಿದ ಮತ್ತೆ ತಲೆ ದಕ್ಕಿಸಿದ ಗೋಣಿನ ಕುದುರೆಗಳನ್ನು ನೋಡು. ಕರ್ಣನ ಕೈಯಲ್ಲಿ ದಿವ್ಯತರ ಧನಸ್ಸಿಲ್ಲ, ಮಂತ್ರ ಬಲಗೊಂಡ ಬಾಣಗಳಿಲ್ಲ ಅವನ ಬತ್ತಳಿಕೆಯಳು. ಇಂತಿರುವ ಆತನನ್ನು ಕೊಲ್ಲೆಂದು ಕದಿಸುತ್ತಿರುವೆಯಲ್ಲ ಕರುಣ ಹೀನನಾಗಿ. ಎಲೆ ಮರುಳೆ ಎಸೆ ಮರುಳೆ ಗಾಂಧೀವಿ ಎಸೆ ಮರುಳೆ ಗಾಂಧೀವಿ ಆಪತ್ಯ ಸಗಿದ ಹಗೆಯ ಗೆಲುವುದು ವಸುಮತಿ ನೀತಿ. ತೊಡು ತೊಡು ದಿವ್ಯ ಮಾರ್ಗಣವ ವಿಷಮವೀರನು ಕರ್ಣ ರವ ಮೇಲಾಪಿಸದ ಮುನ್ನವೇ ಹೊಡೆ ಹೊಸೆದು ಏದ ಬಳಿಕ ಕೈಕೊಂಬನೆ ತ್ರಯಂಬಕನ ಎಲೆ ಮರುಳೆ, ತಡ ಮಾಡಿದರೆ ಕರ್ಣನು ಲಾಂತಕನ ಕೊಲ್ಲುವನು. ತೊಡು ಕರ್ಣನ ಕೊರಳಿಗೆ ಗುರಿಯಿಟ್ಟು ನನ್ನ ಕರುಳು ತಳಮಳಗೊಳ್ಳುತ್ತಿದೆ. ಕರ್ಣನಾವ ಜನ್ಮದ ಗೆಳೆಯ ನನಗೆ, ಕರ್ಣನಾವ ಜನ್ಮದ ಸಹೋದರ ನನಗೆ. ಓ ಕಮಲೋಧರನೇ, ಧರ್ಮರಾಯನನ್ನು ನೋಡಿದೊಡನೆ ಉಕ್ಕುವ ಅಕ್ಕರೆಯ ಹಾಸು ಒಕ್ಕಿದೆ ನನ್ನೆಳೆಯಳು ಕರುಣನಿಗೋಸುಗ. ನಾನು ಕರ್ಣನನ್ನು ಕೊಲ್ಲಲಾರೆ ಬಿಟ್ಟೋಡು ರಣಭೂಮಿಯನು ಅರ್ಜುನ. ಭೀಮನನ್ನು ಕೊಲ್ಲಿಸುವೆ ಕರ್ಣನು, ಇಲ್ಲವೇ ನಾನೇ ಕರ್ಣನ ಕೊರಳಿಗೆ ಚಕ್ರವನ್ನು ಬಿಟ್ಟು ನಿಲ್ಲಿಸುವೆ ಧರ್ಮಧ್ವಜವನು. ಕರ್ಣನಿಗಂಜಿ ಅರ್ಜುನನು ಓಡಿ ಹೋದನೆಂದು ಜಗತ್ತೇ ಚಪ್ಪಾಳೆ ಬಾರಿಸಲಿ ಮಲ್ಲಹಾಸ್ಯ. ನಿನ್ನ ಮಾತಿನ ಮನೆ ಚುಚ್ಚಿತೆಂದಿದೆ ಕೃಷ್ಣ. ಕರಮುಗಿದು ಕೇಳುವೆ ಕರ್ಣನಾರು. ಭೀಷ್ಮ ದ್ರೋಣನನ್ನು ಕೊಲ್ಲಿಸಿದ ಸೌಮ್ಯದಲ್ಲಿ ಕೊಲ್ಲಿಸಬೇಡ ಕರ್ಣನನ್ನು ನನ್ನ ಕೈಯಲ್ಲಿ. ಓ ಕಮಲಾಕ್ಷನೇ, ಕತಿಸು ಕತಿಸು ಕರ್ಣನಾರು. ಕರ್ಣ ಕರ್ಣ ಸೂತನ ಮಗನು, ಶಕುನಿಗೆ ಸಹಾಯಕನು. ದುರ್ಯೋಧನನೆದೆಯೋಳು ವಿಷಬೀಜಗಳ ಬಿತ್ತಿದವನು ಶಕುನಿ, ಅದಕ್ಕೆ ಬೆಳನೀರ ಹಣಿಸಿದವನು ಕರ್ಣ. ಅರ್ಜುನ, ಅಂದಿನ ಸೆಳೆಸೀರೆಯ ಸಮುದಾಯದ ಸಭೆಯೋಳು ಮೌನ ಲೋಕದ ಗುಮ್ಮನಂತೆ ಕುಳಿತಿರ್ದನೀ ಕರ್ಣ. ಕುತೂಹಲದಲ್ಲಿ ಬತ್ತಲೆಯಾಗಲಿದ ದ್ರೌಪದಿಯನ್ನು ಕಣ್ತುಂಬ ಕಾಣಬೇಕೆಂದು. ಹಾಗೆ ತರದ ಬೆಂಕಿ ನನ್ನೆದೆಯೋಳು. ಅರ್ಜುನ, ಪಾಶುಪತಾಸ್ತ್ರಕ್ಕೆ ಬಳುವಳಿಯಾಗಿ ಅಂಜನಾ ಶರವ ಪಾರ್ವತೀ ದೇವಿ ನಿನಗೆ ಇದ್ದಿದ್ದರ ಕಾರಣವೇನೆಂಬುದು ಇಲ್ಲವೇ? ತೊಡು ಕರ್ಣನ ಕೊರಳಿಗೆ ಗುರಿಯಿಟ್ಟು ಧರ್ಮವನ್ನು ತಿಳಿದ ಧರ್ಮದಿನ ತಮ್ಮನೆ ಹಣ ಕೈಗೆ ತಡ ಕೈ ಕೆಲವು ನಿಮಿಷಗಳವರೆಗೆ ಅಸಹಾಯಕ ಸ್ಥಿತಿಯಲ್ಲಿರುವ ಈ ಕರ್ಣನನ್ನು ಕೊಲ್ಲೆಂದು ಕಣ್ಸೊನ್ನೆ ಮಾಡುತ್ತಿರುವೆಯ. ಇದರಿಂದ ಧರ್ಮವೇ ಕೃಷ್ಣ. ಎಲವು ಕರ್ಣ, ಅಭಿಮನ್ಯುವಿನ ಕೊಲೆಗೆ ನಿನ್ನ ಸಹಾಯವನ್ನು ನೀನಾವ ಧರ್ಮದಲ್ಲಿ ಕೊಟ್ಟೆಯೋ ಅದೇ ಧರ್ಮದಲ್ಲಿ ಹೇಳಿದೆ ಅರ್ಜುನನಿಗೆ ಹೊಡೆಯೆಂದು ನಿನ್ನನ್ನು. ವಿಶ್ವ ಬಾಂಧವ್ಯದ ದೃಷ್ಟಿಯನ್ನು ಬದಿಗಿರಿಸಿ ಕಣ್ಣೊಳು ಸಂದು ಮಾಡಿ ಕೊಲ್ಲಿಸಿದ ಭೀಷ್ಮ ದ್ರೋಣರನ್ನು. ಎಲವು ಕರ್ಣ, ನೀನು ಬಹು ಬೆಳೆದ
ಕೀರ್ತಿಯ ಹಂಬಲದ ಹೊಟ್ಟೆ ಡೊಳ್ಳಾಗಿ ಬಿರಿಯುತ್ತಿದೆ. ದಾನಶೂರ ಕರ್ಣ, ತ್ಯಾಗವೀರ ಕರ್ಣ, ಇಂತಹ ಬಿರುದುಗಳ ಹಂಬಲದಲ್ಲಿ ನೀನು ಮಿತ್ರದ್ರೋಹ ಮಾಡಿದೆ, ರಾಜದ್ರೋಹ ಮಾಡಿದೆ, ಕಟ್ಟ ಕಡೆಗೆ ನಿನ್ನ ಆತ್ಮದ್ರೋಹವನ್ನು ನೀನೇ ಮಾಡಿಕೊಂಡೆ. ನಿನ್ನ ಮಸಣದ ಕಿಚ್ಚನ್ನು ನೀನೇ ಹೊತ್ತಿಸಿಕೊಂಡೆಯಲ್ಲದೆ ಇನ್ನಾರು ಹೊತ್ತಿಸಲಿಲ್ಲ. ಅರ್ಜುನ, ಹೂಡಿ ಹೊಡೆ ಅಂಜನಾಶನ. ನಮಸ್ತೆ ಮಾಧವ, ನಮಸ್ತೆ. ವಿಜಯೀ ಭವ. ನಿನ್ನಂ ಕಾಣಲಿಕ್ಕೆ ಬಂದಿದ್ದೇವ. ಕಾಣುವುದಾವುದು? ತೇಲಿ ತೀರಾ ಹತ್ತಿರಕ್ಕೆ ಬಂದಿದೆ ನನ್ನ ಬಾಳಿನ ಕೊನೆಯ ಘಳಿಗೆ. ಆದ್ದರಿಂದ ನಿನ್ನ ಚರಣದಲ್ಲಿ ಮಸ್ತಕವನ್ನಿಟ್ಟು ಬೀಳ್ಕೊಂಡು ಮುಗಿಸಲಿರುವೆ ನಾಟಕವನ್ನು. ಅಂತೂ ಕಲಾಪೂರ್ಣವಾದ ಪಾತ್ರಾಭಿನಯ ನಿನ್ನದು. ಚೆನ್ನಾಗಿ ಕಳೆಗಟ್ಟಿತೆ. ಕಳೆಕಟ್ಟಿತಲ್ಲದೆ ಈ ಭೂಮಂಡಲವನ್ನೇ ಬೆರಗುಗೊಳಿಸಿತು ನಿನ್ನ ವಿಘಾತಕ ಕಾರ್ಯಕ್ರಮ. ಓ ವಿಘಾತಕ ಮೂರ್ತಿ, ಈ ಕುರುಕ್ಷೇತ್ರವೇ ಸಾಕಾಗಿದೆ ನಿನ್ನಯ ಪಾತ್ರಾಭಿನಯ ನೈಪುಣ್ಯಕ್ಕೆ. ಕೃಷ್ಣ, ಈ ಸಂಸಾರ ಸಮುದ್ರದಲ್ಲಿ ತೇಲಾಡುವ ಈ ಭೂಮಿಯೊಂದು ದೊಡ್ಡ ದೋಣಿ. ಈ ದೋಣಿಯೊಳು ತುಂಬಿಕೊಂಡಿದೆ ಕೇವಲ ಮನುಜ ಕುರಿಯ ಹಿಂಡು. ಅಂತೆಯೇ ನಿನ್ನಂತಹ ಚಾಣಾಕ್ಷನ ಕರತಾಳದಲ್ಲಿ ಕುಣಿಯುತ್ತಿದೆ ಈ ಜಗತ್ತು. ಓ ಶಕುನಿದೇವ, ದಂಡಿಸದೆ ದೇಹವನ್ನು, ಖಂಡಿಸದೆ ಭೋಗವನ್ನು ನೀ ಸಾಧಿಸಿಕೊಂಡೆಲವೋ ನಿನ್ನ ಧ್ಯೇಯವನ್ನು. ಆದರೂ ನಿನ್ನ ತಂತ್ರಜಾಲದಲ್ಲಿ ಜೋತಾಡಿದನೊಮ್ಮೊಮ್ಮೆ ಬಲು ಪೇಚಾಡಿದನು ಕೃಷ್ಣ ಧ್ಯೇಯ ಸಾಧನೆಗಾಗಿ. ಆದರೂ ಅಷ್ಟೇನು ಸೊರಗಲಿಲ್ಲ, ಕೊರಗಲಿಲ್ಲ. ಶಕುನಿದೇವ, ಸವಿಯೂಟಗಳನ್ನು ಸಾಮ್ರಾಟನೊಡನೆ ಹೊಡೆಯುತ್ತಾ ನಗು ನಗುತ್ತ ನಿನ್ನೆದೆಯ ತುದಿಯ ಗುರಿಯ ತಲುಪಿದೆಯೋ ಗಾಂಧಾರ ದೇಶವನ್ನು ಬಿಟ್ಟು ಭಾರತದಲ್ಲಿ ಬೀಡು ಬಿಟ್ಟು. ಕೃಷ್ಣ, ನೀನೇನಾದರೂ ಅನ್ನ ಕೃಷ್ಣ. ನಾವಿಬ್ಬರೇ ತಿಳಿದ ಕಪಟಿಗಳು ಇಂದಿನ ಭಾರತದಲ್ಲಿ. ಗುಟ್ಟು ಬಚ್ಚಿಟ್ಟುಕೊಂಡು ನಡೆದ ನಾನೊಬ್ಬ ಕಪಟಿ, ಗುಟ್ಟು ತಿಳಿದೂ ತಿಳಿಸದೇ ನಡೆದ ನೀನೊಬ್ಬ ಕಪಟಿ. ಒಟ್ಟಾರೆ ನಾವಿಬ್ಬರೂ ಯಶಸ್ವಿಗಳಾದೆವು. ಆದರೆ ಒಂದೊಂದು ಸ್ಥಾನ ದೊರಕಿಸಿಕೊಂಡು ಆ ದೇವರಾಜ್ಯವೇ ಈ ಧರೆಗಿಳಿದು ಬಂದಾಗ ನನ್ನ ಸ್ಥಾನ ನಿನ್ನ ಸ್ಥಾನ ಒಂದಾಗಿ ನವಯುಗದ ಸರ್ವಾಂಗ ಸುಂದರ ಸ್ಥಾನವಾಗುವುದು. ಸತ್ಯವೇ? ಸತ್ಯಕ್ಕೂ ಸತ್ಯ. ನಮಸ್ತೆ. ಕೀರ್ತಿಮಾನ್ ಭವ. ಕುರುಕುಲ ಸಂಹಾರಕಿ ಅವತಾರ, ಕುರುಕುಲ ಸಂಹಾರಕಿ ಅವತಾರ, ಕುರುಕುಲ ಸಂಹಾರಕಿ ಅವತಾರ. ಧರ್ಮದ ವಿಜಯ, ಧರ್ಮದ ವಿಜಯ, ಧರ್ಮದ ವಿಜಯ, ಧರ್ಮದ ವಿಜಯ. ಮರ್ಮವನರಿಯಲಿ ಜನ ಸಮುದಾಯ, ಮರ್ಮವನರಿಯಲಿ ಜನ ಸಮುದಾಯ. ಕುರು ಸಂಹಾರಕಿ ಅವತಾರ, ಕುರುಕುಲ ಸಂಹಾರಕಿ ಅವತಾರ. ಜಯ ಸಂಕೇತ ಹನುಮ ಪತಾಕ, ಜಯ ಸಂಕೇತ, ಜಯ ಸಂಕೇತ, ಜಯ ಸಂಕೇತ ಹನುಮ ಪತಾಕ. ಲಯವಾಗಲಿ ಕುರು ನಂದಾನೇಕ, ಲಯವಾಗಲಿ ಕುರು ನಂದಾನೇಕ, ಲಯವಾಗಲಿ ಕುರು ನಂದಾನೇಕ. ಕುರು ಸಂಹಾರಕಿ ಅವತಾರ, ಕುರುಕುಲ ಸಂಹಾರಕಿ, ಕುರು ಸಂಹಾರಕಿ, ಕುರು ಸಂಹಾರಕಿ ಅವತಾರ.
ಬಂದೆಯ ಭಾನುಮತಿ, ತಂದಿರುವೆಯ ಜಲಸ್ತಂಭರತ್ನವನ್ನು? ತಂದಿರುವೆ, ಸ್ವೀಕರಿಸಿ. ದೇವಿ, ನಿನ್ನ ಶೀಲದ ಬಗ್ಗೆ ಸಂಶಯವನ್ನೆತ್ತಿ ನಿನ್ನನ್ನು ನಿಂದಿಸಿದ ಈ ನಿನ್ನ ಗಂಡನನ್ನು ಕ್ಷಮಿಸುವೆಯ? ನಾಳಿನ ಕೋಡಿ ದಿನವೊಂದು, ಹೊಡೆದ ಆಟದ 18 ದಿನವೊಂದು ಕಳೆದು ಹೋದರಾಯಿತು. ನನ್ನ ಮುತ್ತೈದೆತನದ ಮುತ್ತು ಕಂದದೆ ಕುಂದದೆ ಉಳಿಯುವುದು. ಏನು ದೇವಿ, ನಾಳಿನ ಕೋಡಿ ದಿನವೊಂದು ಕಳೆದರೆ ನಿನ್ನ ಮುತ್ತೈದೆತನದ ಭಾಗ್ಯ ಕಂದದೆ ಕುಂದದೆ ಉಳಿಯುವುದೇ? ಅಂತಹ ಪುಣ್ಯ ನನ್ನ ಭಾಗ್ಯದಲ್ಲಿರುವುದೇ? ಭಾನುಮತಿ, ಗುಣವಂತ ತಮ್ಮಂದಿರನ್ನು ಜೂಜಿನ ನೆವದಲ್ಲಿ ಅಡವಿಗಟ್ಟಿದ ನಾನು ತೇಜಪುಂಜನಲ್ಲ. ಸಹೋದರಿಯ ಸಮಾನಳು, ತಮ್ಮಂದಿರ ಹೆಂಡತಿಯೂ ಆದ ದ್ರೌಪದಿಯ ಸೀರೆಯನ್ನು ಸೆಳೆದು ನನ್ನ ತೊಡೆಯ ಮೇಲೆ ಕುಳ್ಳಿರಿಸೆಂದು ದುಶ್ಯಾಸನನಿಗೆ ಆಜ್ಞಾಪಿಸಿದ ನಾನು ಪಾಪದ ಪುಂಜ. ಹಿರಿಯರನ್ನು ಹೀಯಾಳಿಸಿದೆ, ತಿಳಿದವರನ್ನು ತಿರಸ್ಕರಿಸಿದೆ, ಅಂತಃಕಲಹಾಗ್ನಿ ರಣಕುಂಡ ಹೊತ್ತಿಸಿದೆ, ನರಮೇಧ ಯಜ್ಞವನ್ನೇ ನಡೆಸಿದೆ. ಭೀಷ್ಮರನ್ನು ಬಳಲಿಸಿದೆ, ದ್ರೋಣರನ್ನು ದೂರಿಕೊಂಡೆ, ಅಶ್ವತ್ಥಾಮನನ್ನೇ ಅಲ್ಲಗಳೆದೆ. ನನ್ನವನೆಂದು ಶಕುನಿಯನ್ನು, ನನ್ನ ಮತದವನೆಂದು ಕರ್ಣನನ್ನು ಸತ್ಕರಿಸಿ ಹಸ್ತಿನಾವತಿಯನ್ನೇ ಹಾಳು ಮಾಡಿಕೊಂಡೆ. ದೇವಿ ಭಾನುಮತಿ, ಕೊನೆಯ ಗಳಿಗೆಯಲ್ಲಿ ಹೊಳೆದುದೆಲ್ಲೋ. ಕರ್ಣ, ಎಲ್ಲವೋ ಕರ್ಣ, ನಿನಗೆ ಕುಲಹೀನ ಎಂದು ಸಮಸ್ತ ಜಗತ್ತೇ ಜರಿದಾಗ ಅಂಗದೇಶದ ಅರಸೊತ್ತಿಗೆಯ ಪಟ್ಟಗಟ್ಟಿ ಜಗದ ಬಾಯಿಗೆ ಬೆಣೆಯ ಜಡಿದೆನಲ್ಲೋ, ಬೆಣೆಯ ಜಡಿದೆ. ಆಟ ನಿನ್ನೊಡನೆ, ಊಟ ನಿನ್ನೊಡನೆ, ಕರ್ಣ ದುರ್ಯೋಧನರಿಗೆ ಒಂದೇ ಜೀವವೆನ್ನುವಷ್ಟು ನಿನ್ನೊಡನೆ ನನಗೆ ಗೆಳೆತನವಿತ್ತು. ಆದರೆ ಕರ್ಣ, ದೊಡ್ಡ ಬಾಣ ತೊಡುವುದಿಲ್ಲವೆಂಬ ನಿನ್ನ ನಾಲಿಗೆಗೆ ಬೆಲೆ ಕೊಟ್ಟೆಯಲ್ಲದೆ ನನ್ನ ಗೆಳೆತನಕ್ಕೆ ಕವಡೆಯ ಕಿಮ್ಮತ್ತನ್ನು ಕೊಡಲಿಲ್ಲ. ನಿನ್ನ ನಾಲಿಗೆಯನ್ನೇ ಮೇಲು ಮಾಡಿದೆಯಲ್ಲವೋ ಸ್ವಾಮಿ ನಿಷ್ಠೆಯನ್ನು ಕೀಳು ಮಾಡಿ. ದೇವಿ ಭಾನುಮತಿ, ಓ ಎನ್ನ ಪಟ್ಟಧರಿಸಿ, ನಿನ್ನ ಸದುಪದೇಶಕ್ಕೆ ಕಿವಿಗೊಡದೆ ಕರ್ಣ ನನ್ನ ಮತದವನೆಂಬ ಮತಾಭಿಮಾನದಲ್ಲಿ ಅಶ್ವತ್ಥಾಮನನ್ನೇ ತಿರಸ್ಕರಿಸಿ ಕರ್ಣನಿಗೆ ಸೇನಾಧಿಪತಿಯ ಪಟ್ಟವನ್ನು ಕಟ್ಟಿ ಸರ್ವಸ್ವವನ್ನೇ ಸುಟ್ಟುಕೊಂಡೆ. ಜಗತ್ತೇ, ಓಹೋ ಜಗತ್ತೇ, ಕಣ್ತೆರೆದು ನೋಡು ಈ ಕೌರವೇಶನನ್ನು, ಕಿವಿ ತೆರೆದು ಕೇಳು ಈ ಕೌರವೇಶನ ವಾಡಿಯನ್ನು. ಜಗತ್ತೇ, ಓ
ಕೇವಲ ಗುಣಕ್ಕಲ್ಲದೆ ಕುಲಕ್ಕಲ್ಲ, ಮತಕ್ಕಲ್ಲ, ಗೌರವದ ಹಿರಿಯ ಪಟ್ಟ. ಕಾಂತ, ಕೊನೆಗೂ ಪಶ್ಚಾತ್ತಾಪದಿಂದ ಪರಿಶುದ್ಧರಾದಿರಿ. ಅದು ನೋಡಿ, ಪೂರ್ವ ದಿಗ್ಭಾಂಡಗಳು ಮೂಡುತ್ತಿದೆಯ ಅರುಣರಸ. ತ್ವರೆ ಮಾಡಿ ವೈಷಮ್ಮಾಯನ ಸರಸಿಗೆ ತೆರಳಿ ನೀವು ಕಣ್ಮರೆಯಾಗುವವರೆಗೂ ನಿಮ್ಮನ್ನು ಕಣ್ತುಂಬ. ಕಾಂತ, ಹನು ಕಾಂತ, ಹನು ಹನು